ಓಂ ಶಾಂತಿ. ಜಾನಕಿ ದಾದೀಜಿಯವರು ಬ್ರಹ್ಮ ತಂದೆಯ ಜೊತೆಗಿನ ತಮ್ಮ ಅನುಭವದ ಬಗ್ಗೆ ಹೇಳುತ್ತಾ ಈ ಮಾತನ್ನು ಹೇಳುತ್ತಾರೆ. ನನಗೆ ಬೆಳಗ್ಗೆ 4 ಗಂಟೆಗೆ ಅಮೃತ ವೇಳೆಯ ಸಮಯದಲ್ಲಿ ಬಾಬಾರವರ ರೂಮಿಗೆ ಹೋಗಬೇಕು ಎಂದು ಸಂಕಲ್ಪ ಬರುತ್ತಿತ್ತು. ಆ ಸಮಯದಲ್ಲಿ ಬಾಬಾರವರ ರೂಮಿಗೆ ಹೋಗಲು ನನಗೆ ಬಹಳ ಇಷ್ಟ ಆಗುತ್ತಿತ್ತು. ಆದರೆ ಆ ಸಮಯಕ್ಕೆ ಬ್ರಹ್ಮ ತಂದೆಯ ರೂಮಿಗೆ ಹೋಗಲು ನನಗೆ ಏಕೆ ಇಷ್ಟ ಆಗುತ್ತಿತ್ತು ಎಂದು ನನಗೆ ಗೊತ್ತಿಲ್ಲ ಎಂದು ದಾದಿ ಹೇಳುತ್ತಾರೆ. ಅದೇ ರೀತಿ ರಾತ್ರಿ ಮಲಗುವ ಸಮಯದಲ್ಲಿ 11 ಗಂಟೆಗೆ ಬಾಬಾರವರಿಗೆ ಗುಡ್ ನೈಟ್ ಹೇಳಲು ಹೋಗಲು ಬಹಳಷ್ಟು ಇಷ್ಟ ಆಗುತ್ತಿತ್ತು. ನಾನು ಬ್ರಹ್ಮ ತಂದೆಯ ಅಂತಿಮ ಸಮಯ ಬಂದಾಗ ಬ್ರಹ್ಮ ತಂದೆಯನ್ನು ಯಾವ ರೂಪದಲ್ಲಿ ನೋಡಿದೆ ಎಂದು ದಾದಿ ತಮ್ಮ ಅನುಭವದಲ್ಲಿ ಹೇಳುತ್ತಾರೆ. ನಾನು ಬೆಳಗ್ಗೆ 4 ಗಂಟೆಗೆ ಬಾಬಾರವರ ರೂಮಿಗೆ ಹೋದಾಗ, ರಾತ್ರಿ ಬಾಬಾರವರಿಗೆ ಗುಡ್ ನೈಟ್ ಹೇಳಲು ಹೋದಾಗ ನನಗೆ ಈ ರೀತಿ ಅನುಭವ ಆಗುತ್ತಿತ್ತು, ಬಾಬಾ ಇಲ್ಲಿ ಇಲ್ಲವೇ ಇಲ್ಲ, ಬಾಬಾ ಈ ಜಗತ್ತಿನಿಂದ ಸಂಪೂರ್ಣ ಭಿನ್ನ ಆಗಿದ್ದಾರೆ, ಉಪರಾಮ್ ಸ್ಥಿತಿಯಲ್ಲಿ ಇದ್ದಾರೆ ಎಂದು ನನಗೆ ಅನುಭವ ಆಗುತ್ತಿತ್ತು. ನಾನು ಅದೇ ರೀತಿ ಭಿನ್ನ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು, ಬ್ರಹ್ಮ ತಂದೆಯ ಸಮಾನ ಉಪರಾಮ್ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು ಎಂದು ಪುರುಷಾರ್ಥವನ್ನು ಮಾಡಲು ಪ್ರಾರಂಭ ಮಾಡಿದೆ ಎಂದು ದಾದಿ ಹೇಳುತ್ತಾರೆ. ಒಂದು ದಿನ ನಾನು ಬಾಬಾರವರ ರೂಮಿಗೆ ಹೋಗಿದ್ದೆ. ಬಾಬಾ ಹೇಳಿದರು, ಮಗು ನೀನು ಏನನ್ನು ನೋಡುತ್ತಿದ್ದೀಯ? ನೀನು ಇದನ್ನೇ ನೋಡುತ್ತಿದ್ದೀಯ ತಾನೆ? ಆ ಸಂಪೂರ್ಣ ಬ್ರಹ್ಮನಿಗೂ ನನಗೂ ಏನು ಅಂತರ ಕಾಣಿಸುತ್ತಿದೆ ಎಂದು ನೋಡುತ್ತಿದೆಯ ತಾನೆ? ಆ ಸಂಪೂರ್ಣ ಬ್ರಹ್ಮನಲ್ಲಿ ಎಷ್ಟು ಪ್ರಕಾಶ ಇದೆಯೋ ಅಷ್ಟು ಪ್ರಕಾಶ ಇನ್ನೂ ನನ್ನಲ್ಲಿ ಬಂದಿಲ್ಲ ಎಂದು ನೋಡುತ್ತಿದ್ದೀಯ ತಾನೆ? ಒಂದು ದಿನ ಈ ಬ್ರಹ್ಮ ಮತ್ತು ಸಂಪೂರ್ಣ ಬ್ರಹ್ಮ ಇಬ್ಬರೂ ಒಂದೇ ಸಮಾನ ಆಗುತ್ತಾರೆ ಎಂದು ನಿನಗೆ ಅನ್ನಿಸುತ್ತದೆ ತಾನೆ ಎಂದು ಬಾಬಾ ಜಾನಕಿ ದಾದಿಯವರಿಗೆ ಕೇಳಿದರು. ಆಗ ದಾದೀಜಿ ಹೇಳಿದರು, ಹೌದು ಬಾಬಾ, ನೀವು ಆ ಬ್ರಹ್ಮ ತಂದೆಯ ಸಮಾನ ಸಂಪೂರ್ಣ ಬ್ರಹ್ಮ ಆಗುತ್ತೀರಾ ಎಂದು. ಒಂದು ದಿನ ದಾದಿ ಬಾಬಾರವರ ರೂಮಿಗೆ ಹೋಗಿ ಕೇಳಿದರು, ಬಾಬಾ ನಾನೀಗ ಏನು ಸೇವೆಯನ್ನು ಮಾಡಲಿ ಎಂದು. ಆಗ ಬಾಬಾ ಹೇಳಿದರು, ನೀನು ಎಲ್ಲಿಗೂ ಹೋಗಬೇಡ, ಇಲ್ಲೇ ಕುಳಿತುಕೋ, ನಿನಗೆ ಇಲ್ಲೇ ಸೇವೆಯನ್ನು ಹೇಳುತ್ತೇನೆ ಎಂದು. ಆಯಿತು ಎಂದು ದಾದಿ ಬಾಬಾರವರ ಸಮ್ಮುಖದಲ್ಲಿ ಕುಳಿತಿದ್ದರು. 3 ಗಂಟೆಗೆ ಬಾಬಾ ದಾದಿಗೆ ಕ್ಲಾಸ್ ಮಾಡಿ ಬಾ ಎಂದು ಕಳಿಸಿದರು. ದಾದಿ ಹೋಗಿ ಕ್ಲಾಸ್ ಮಾಡಿ ವಾಪಸ್ ಬಾಬಾರವರ ಬಳಿ ಬಂದಾಗ ಬಾಬಾ ಹೇಳಿದರು, ಮಗು ನೀನು ಮೊದಲಿನಷ್ಟು ಈಗ ಯೋಗಯುಕ್ತ ಸ್ಥಿತಿಯಲ್ಲಿ ಇರುವುದಿಲ್ಲ ಎಂದು, ಬ್ರಹ್ಮ ತಂದೆಗೆ ನಿಮ್ಮ ಬಗ್ಗೆ ಚಿಂತೆ ಇದೆ ಎಂದು ಬಾಬಾ ದಾದಿಗೆ ಹೇಳಿದರು. ಆಗ ದಾದಿಗೆ ಅನ್ನಿಸಿತು, ಹೇಗೆ ಬಾಬಾ ಈ ಸಮಯದಲ್ಲಿ ನಾವು ಸಮ್ಮುಖದಲ್ಲಿ ಕುಳಿತಿದ್ದರೂ ಕೂಡ ಈ ಜಗತ್ತಿನಲ್ಲಿ ಇರುವುದೇ ಇಲ್ಲ, ಬಾಬಾ ಇಲ್ಲಿಂದ ಮಾಯ ಆಗಿರುತ್ತಾರೆ, ಜಗತ್ತಿನಿಂದ ಭಿನ್ನಾಗಿ ಪರಮಾತ್ಮ ತಂದೆಯ ಮಡಿಲಿನಲ್ಲಿ ಇರುತ್ತಾರೆ, ಬಾಬಾ ನನ್ನಿಂದಲೂ ಅದನ್ನೇ ಬಯಸುತ್ತಿದ್ದಾರೆ ಎಂದು ದಾದೀಜಿಯವರಿಗೆ ಗೊತ್ತಾಯಿತು. ದಾದಿ ಹೇಳುತ್ತಾರೆ, ಅಂದಿನಿಂದ ನಾನು ಕೂಡ ಜಗತ್ತಿನಿಂದ ಭಿನ್ನಾಗಿ ಉಪರಾಮ್ ಸ್ಥಿತಿಯಲ್ಲಿದ್ದು ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ಸಮಾವೇಶ ಆಗಿ ಏಕಾಗ್ರತೆಯ ಅನುಭವವನ್ನು ಮಾಡುವ ಅಭ್ಯಾಸವನ್ನು ಹೆಚ್ಚು ಮಾಡಿದೆ. ನನಗೂ ಅನ್ನಿಸುತ್ತಿತ್ತು, ನಾನು ಈ ಜಗತ್ತಿನಲ್ಲೇ ಇಲ್ಲ, ಬ್ರಹ್ಮ ತಂದೆ ಹೇಗೆ ಅನುಭವವನ್ನು ಮಾಡಿದರು ಅದೇ ಅಭ್ಯಾಸವನ್ನು ನಾನೂ ಮಾಡಲು ಪ್ರಾರಂಭ ಮಾಡಿದೆ ಎಂದು ದಾದಿ ಹೇಳುತ್ತಾರೆ. ಒಂದು ದಿನ ದಾದಿ ಬಾಬಾರವರ ಸಮ್ಮುಖದಲ್ಲಿ ಕುಳಿತಿದ್ದರು. ಆ ಸಮಯದಲ್ಲಿ ದೀದಿ ಒಬ್ಬ ಸಹೋದರಿಯನ್ನು ಬಾಬಾರವರ ಸಮ್ಮುಖಕ್ಕೆ ಕರೆದುಕೊಂಡು ಬಂದು, ಬಾಬಾ ನೋಡಿ ಇವರು ಅಡಿಗೆ ಮನೆಯಲ್ಲಿ ಎಷ್ಟೊಂದು ಗಲಾಟೆಯನ್ನು ಮಾಡುತ್ತಿದ್ದಾರೆ, ಎಲ್ಲರಿಗೂ ಇವರು ಎಷ್ಟೊಂದು ತೊಂದರೆಯನ್ನು ಕೊಡುತ್ತಿದ್ದಾರೆ, ನೀವು ಇವರಿಗೆ ಬುದ್ಧಿ ಹೇಳಿ ಎಂದು ದೀದಿ ಬಾಬಾರವರಿಗೆ ಆ ಸಹೋದರಿಯ ಬಗ್ಗೆ ಕಂಪ್ಲೇಂಟ್ ಅನ್ನು ಮಾಡಿದರು. ಆಗ ಬಾಬಾ ಹೇಳಿದರು, ಅವರು ತಪ್ಪನ್ನು ಮಾಡಲಿ, ಆದರೆ ನಿನ್ನ ಚೆಹರೆ ಏಕೆ ಹೀಗೆ ಆಗಿದೆ? ಅವರ ತಪ್ಪಿನ ಪ್ರಭಾವ ನಿನ್ನ ಚೆಹರೆಯಲ್ಲಿ ಏಕೆ ಕಾಣಿಸುತ್ತಿದೆ? ಬೇರೆಯವರು ಮಾಡಿದ ತಪ್ಪಿನ ಪ್ರಭಾವ ನಮ್ಮ ಚೆಹರೆಯಲ್ಲಿ ಕಾಣಿಸಬಾರದು. ಯಾರು ಏನೇ ತಪ್ಪನ್ನು ಮಾಡಿದರೂ ಕೂಡ ನಾವು ಶಾಂತಿಯ ಸ್ಥಿತಿಯಲ್ಲೇ ಸ್ಥಿತ ಆಗಿರಬೇಕು. ಯಾವ ಕಾರಣಕ್ಕೂ ಅನ್ಯರನ್ನು ನೋಡಿ
ಅವರ ಮಾತುಗಳ ಪ್ರಭಾವ ನಮ್ಮ ಮೇಲೆ ಆಗಬಾರದು. ಆ ರೀತಿ ಸ್ವಯಂನ ಸ್ಥಿತಿಯನ್ನು ಇಟ್ಟುಕೊಳ್ಳಬೇಕು ಎಂದು ಬ್ರಹ್ಮ ತಂದೆ ದೀದಿಗೆ ಶಿಕ್ಷಣವನ್ನು ಕೊಟ್ಟರು. ನಾನು ಅದೇ ಕ್ಷಣ ಆ ಪಾಠವನ್ನು ಜೀವನದಲ್ಲಿ ಧಾರಣೆ ಮಾಡಿಕೊಂಡೆ ಎಂದು ದಾದೀಜಿ ಹೇಳುತ್ತಾರೆ. ಜಾನಕಿ ದಾದಿ ಹೇಳುತ್ತಾರೆ, ಅಂದಿನಿಂದ ಯಾರು ಏನೇ ತಪ್ಪನ್ನು ಮಾಡಿದರೂ ಕೂಡ ನಾನು ಅದರ ಪ್ರಭಾವ ನನ್ನ ಮೇಲೆ ಆಗಲು ಬಿಡುವುದಿಲ್ಲ. ಯಾರು ಎಷ್ಟಾದರೂ ತಪ್ಪನ್ನು ಮಾಡಿರಲಿ, ನಾನು ನನ್ನ ಶಾಂತಿಯ ಸ್ಥಿತಿಯನ್ನು ಕಳೆದುಕೊಳ್ಳುವುದಿಲ್ಲ. ನಾನು ಶಾಂತ ಚಿತ್ತ ಚೆಹರೆ ಉಳ್ಳಂತಹ ಆತ್ಮನಾಗಿ ಇರುವ ಅಭ್ಯಾಸವನ್ನು ಬ್ರಹ್ಮ ತಂದೆಯಿಂದ ಕಲಿತೆ ಎಂದು ದಾದಿ ಹೇಳುತ್ತಾರೆ. ಬ್ರಹ್ಮ ತಂದೆ ಯಾವ ಕಾರಣಕ್ಕೂ ಯಾವ ಮಾತಿನ ಪ್ರಭಾವವು ತಮ್ಮ ಮೇಲೆ ಆಗಬಾರದು ಅನ್ನುವಷ್ಟು ಗಮನವನ್ನು ಸ್ವಯಂನ ಬಗ್ಗೆ ಇಟ್ಟುಕೊಂಡಿದ್ದರು. ಯಾವ ಮಕ್ಕಳು ಏನಾದರೂ ಮಾಡಲಿ, ಎಲ್ಲಾ ಮಕ್ಕಳ ಜವಾಬ್ದಾರಿ ಬ್ರಹ್ಮ ತಂದೆಯ ಮೇಲಿದ್ದರೂ ಕೂಡ ಯಾವ ಮಗುವಿನ ಮಾತಿನ ಪ್ರಭಾವ ಕೂಡ ಬ್ರಹ್ಮ ತಂದೆಯ ಮೇಲೆ ಆಗುತ್ತಿರಲಿಲ್ಲ ಅನ್ನುವ ಮಾತನ್ನು ದಾದೀಜಿ ನಾನು ಬ್ರಹ್ಮ ತಂದೆಯನ್ನು ನೋಡಿ ಕಲಿತೆ ಎಂದು ಹೇಳುತ್ತಾರೆ. ಒಂದು ದಿನ ಜಾನಕಿ ದಾದೀಜಿ ಬಾಬಾರವರಿಗೆ ಒಂದು ಪತ್ರವನ್ನು ಓದಿ ಹೇಳುತ್ತಿದ್ದರು. ಬಾಬಾ ಆ ಪತ್ರದ ಮಾತನ್ನು ಕೇಳಲು ಅಲ್ಲಿ ಇಲ್ಲವೇ ಇಲ್ಲ ಎಂದು ದಾದಿಗೆ ಅನುಭವ ಆಗುತ್ತಿತ್ತು. ದಾದಿ ಪುನಃ ಬಾಬಾರವರಿಗೆ ಹೇಳಿದರು, ಬಾಬಾ ಸ್ವಲ್ಪ ಇದರಲ್ಲಿರುವ ಸಮಾಚಾರವನ್ನು ಕೇಳಿ, ನಂತರ ನೀವು ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತಾಗಿ ಎಂದು. ಬಾಬಾ ಕೇಳಿದರು, ಯಾರು ಇದನ್ನು ಬರೆದಿರುವುದು ಎಂದು. ನಾನು ಹೇಳಿದೆ, ನಾನೇ ಬರೆದಿದ್ದೇನೆ ಬಾಬಾ ಎಂದು. ಆಗ ಬಾಬಾ ಹೇಳಿದರು, ಮಗು ಇಂದಿನಿಂದ ಎಂದೂ ಈ ರೀತಿ ಕಾರ್ಯವನ್ನು ರಿಪೀಟ್ ಮಾಡಬೇಡ. ಯಾವುದೇ ಮಾತಿನ ಬಗ್ಗೆ ವಿಚಾರ ಮಾಡಿ ಅದನ್ನು ಬರೆಯುತ್ತ ನಿನ್ನ ಸಮಯವನ್ನು ವ್ಯರ್ಥ ಮಾಡಬೇಡ. ಅದರ ಬದಲು ಅವ್ಯಕ್ತ ಸ್ಥಿತಿಯನ್ನು ರೂಪಿಸಿಕೊ. ಅಂದರೆ ಬಾಬಾ ನನ್ನಿಂದಲೂ ಬಯಸುತ್ತಿದ್ದರು, ನಾನು ಬ್ರಹ್ಮ ತಂದೆಯಂತೆ ಸದಾ ಅವ್ಯಕ್ತ ವತನದಲ್ಲೇ ಇರಬೇಕು. ನಾನು ಈ ಸಾಕಾರಿ ಜಗತ್ತಿನಲ್ಲಿ ಇರಬಾರದು ಎಂದು ಬಾಬಾ ಬಯಸುತ್ತಿದ್ದಾರೆ ಎಂದು ದಾದಿಗೆ ಗೊತ್ತಾಯಿತು. ಅಂದಿನಿಂದ ನಾನು ಕೂಡ ಬ್ರಹ್ಮ ತಂದೆಯಂತೆ ಅವ್ಯಕ್ತ ವತನದಲ್ಲೇ ಹೆಚ್ಚು ಸಮಯವನ್ನು ಕಳೆಯಲು ಪ್ರಾರಂಭ ಮಾಡಿದೆ. ನನಗೆ ಬಾಬಾರವರನ್ನು ನೋಡಿ ಆಗ ಈ ರೀತಿ ಅನುಭವ ಆಗುತ್ತಿತ್ತು, ಬಾಬಾ ಈ ಜಗತ್ತಿನಲ್ಲಿ ಇಲ್ಲವೇ ಇಲ್ಲ. ಬಾಬಾ ಒಂದು ನಿಮಿಷ ಸಮಯ ಸಿಕ್ಕರೂ ಕೂಡ ಅವ್ಯಕ್ತ ವತನದಲ್ಲೇ ಇರುತ್ತಾರೆ ಮತ್ತು ಸದಾ ಬಾಬಾ ಅವ್ಯಕ್ತ ವತನದಲ್ಲೇ ಇದ್ದಾರೆ ಎಂದು ನನಗೆ ಅನುಭವ ಆಗುತ್ತಿತ್ತು ಎಂದು ದಾದಿ ಹೇಳುತ್ತಾರೆ. ಹೇಗೆ ಹೇಗೆ ಬ್ರಹ್ಮ ತಂದೆ ಸಂಪೂರ್ಣತೆಯ ಸ್ಥಿತಿಯ ಸಮೀಪಕ್ಕೆ ಹೋದರೋ ಅಷ್ಟು ಬ್ರಹ್ಮ ತಂದೆ ಅವ್ಯಕ್ತ ವತನದ ನಿವಾಸಿ ಆಗಿಯೇ ಇರುತ್ತಿದ್ದರು. ಈ ಜಗತ್ತಿನಿಂದ ಸಂಪೂರ್ಣ ಭಿನ್ನ ಆಗಿರುತ್ತಿದ್ದರು. ಬ್ರಹ್ಮ ತಂದೆಯ ಜೀವನದಲ್ಲಿ ನಷ್ಟ ಮೋಹ ಸ್ಥಿತಿಯ ಪಾಠವನ್ನು ಬ್ರಹ್ಮ ತಂದೆ ಬಹಳ ಚೆನ್ನಾಗಿ ಧಾರಣೆ ಮಾಡಿಕೊಂಡಿದ್ದರು ಎಂದು ಜಾನಕಿ ದಾದೀಜಿ ಹೇಳುತ್ತಾರೆ. ಬ್ರಹ್ಮ ತಂದೆ ಮಕ್ಕಳ ಸಮ್ಮುಖಕ್ಕೆ ಬಂದಾಗ ಮಕ್ಕಳಿಗೆ ಅಪಾರ ಪ್ರೀತಿಯನ್ನು ನೀಡುತ್ತಿದ್ದರು. ಮಕ್ಕಳಿಗೆ ಈ ರೀತಿ ಅನುಭವ ಆಗುತ್ತಿತ್ತು, ನಾವು ಬ್ರಹ್ಮ ತಂದೆಯನ್ನು ಬಿಟ್ಟು ಒಂದು ಸೆಕೆಂಡ್ ಕೂಡ ಇರಲು ಸಾಧ್ಯ ಇಲ್ಲ, ಬ್ರಹ್ಮ ತಂದೆಗೂ ನಮ್ಮನ್ನು ಬಿಟ್ಟು ಒಂದು ಸೆಕೆಂಡ್ ಕೂಡ ಇರಲು ಆಗುವುದಿಲ್ಲ ಎಂದು. ಸ್ವಲ್ಪ ಹೊತ್ತಿನ ನಂತರ ಬಾಬಾ ತಮ್ಮ ರೂಮಿನಲ್ಲಿ ಕುಳಿತಾಗ ನಾವು ಹೋಗಿ ಬ್ರಹ್ಮ ತಂದೆಯ ಸಮ್ಮುಖದಲ್ಲಿ ನಿಂತರೆ ಬ್ರಹ್ಮ ಬಾಬಾ ನಮ್ಮನ್ನು ಹೇಗೆ ನೋಡುತ್ತಿದ್ದರು ಅಂದರೆ ನಮಗೂ ಬ್ರಹ್ಮ ತಂದೆಗೂ ಪರಿಚಯವೇ ಇಲ್ಲವೇನೋ, ಇವರು ನಮ್ಮನ್ನು ಎಂದೂ ನೋಡಿಲ್ಲವೇನೋ ಅನ್ನುವ ರೀತಿಯಲ್ಲಿ ಬಾಬಾ ನಮ್ಮನ್ನು ನೋಡುತ್ತಿದ್ದರು. ಬ್ರಹ್ಮ ತಂದೆ ಅಷ್ಟೊಂದು ನಷ್ಟಮೋಹಿ ಆಗಿದ್ದರು. ದಾದಿ ಹೇಳುತ್ತಾರೆ, ಕೆಲವೊಮ್ಮೆ ಬಾಬಾರವರ ಸಮ್ಮುಖದಲ್ಲಿ ಇದ್ದಾಗ ಬಾಬಾ ಪ್ರೀತಿಯ ಸಾಗರ ಆಗಿ ನಮಗೆ ಸಾಗರದಷ್ಟು ಪ್ರೀತಿಯನ್ನು ನೀಡುತ್ತಿದ್ದರು. ಸ್ವಲ್ಪ ಹೊತ್ತಿನಲ್ಲಿ ಜಗತ್ತಿನಿಂದ ಭಿನ್ನ ಆಗಿ ನಷ್ಟಮೋಹಿ ಸ್ಥಿತಿಯಲ್ಲಿ ಬ್ರಹ್ಮ ತಂದೆ ಸ್ಥಿತ ಆಗುತ್ತಿದ್ದರು. ನಾನು ಬ್ರಹ್ಮ ತಂದೆಯನ್ನು ನೋಡಿ ಅದೇ ಪಾಠವನ್ನು ಜೀವನದಲ್ಲಿ ಧಾರಣೆ ಮಾಡಿಕೊಂಡೆ. ಎಲ್ಲರ ಜೊತೆಗೂ ಪ್ರೀತಿಯಿಂದ ವ್ಯವಹಾರ ಮಾಡಬೇಕು, ಆದರೆ ಎಲ್ಲರಿಂದ ಅಷ್ಟೇ ಭಿನ್ನ ಆಗಿ ಇರಬೇಕು. ಅಂದರೆ ಸದಾ ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ಸಮಾವೇಶ ಆಗಿರಬೇಕು ಅನ್ನುವ ಮಾತನ್ನು ಬ್ರಹ್ಮ ತಂದೆಯ ಮೂಲಕ ನಾನು ಕಲಿತೆ ಎಂದು ದಾದಿ ಹೇಳುತ್ತಾರೆ. ದಾದಿ ಬ್ರಹ್ಮ ತಂದೆಯ ಜೀವನದಿಂದ ಕಲಿತಿರುವ ಇನ್ನೊಂದು ವಿಶೇಷತೆಯನ್ನು ಹೇಳುತ್ತಾರೆ. ಬ್ರಹ್ಮ ತಂದೆ ಆದಿಯಿಂದಲೂ
ತಮ್ಮನ್ನು ತಾವು ನಿಮಿತ್ತ ಎಂದು ತಿಳಿದುಕೊಂಡು, ಟ್ರಸ್ಟಿ ಎಂದು ತಿಳಿದುಕೊಂಡು, ತಮಗೂ ಇಲ್ಲಿರುವ ಯಾವ ವಸ್ತುವಿಗೂ ಸಂಬಂಧ ಇಲ್ಲ ಅನ್ನುವ ಸ್ಥಿತಿಯನ್ನು ರೂಪಿಸಿಕೊಂಡಿದ್ದರು. ನಿಮಿತ್ತ ಮಾತ್ರರಾಗಿ ಬ್ರಹ್ಮ ತಂದೆ ಪಾತ್ರವನ್ನು ಅಭಿನಯ ಮಾಡುತ್ತಾ ಮಾಡುತ್ತಾ ಅಂತ್ಯದಲ್ಲಿ ಜಗತ್ತಿನಿಂದಲೇ ಭಿನ್ನ ಆಗಿಬಿಟ್ಟರು. ಅದೇ ಪಾಠವನ್ನು ಬಾಬಾ ನನಗೂ ಕಲಿಸಿದರು. ಬಾಬಾ ತಮ್ಮಲ್ಲಿದ್ದಂತಹ ಆ ನಿಮಿತ್ತ ತನದ ಗುಣವನ್ನು ನನ್ನಲ್ಲಿ ತುಂಬಿದರು ಎಂದು ದಾದೀಜಿ ತಮ್ಮ ಅನುಭವದಲ್ಲಿ ಹೇಳುತ್ತಾರೆ. ದಾದಿ ಪೂನಾದಲ್ಲಿ ಇದ್ದರು. ಬ್ರಹ್ಮ ತಂದೆ ಒಂದು ಟೇಪ್ನಲ್ಲಿ ಮುರುಳಿಯನ್ನು ರೆಕಾರ್ಡ್ ಮಾಡಿ ದಾದಿಗೆ ಕಳಿಸಿದ್ದರು. ಅದರಲ್ಲಿ ಬಾಬಾ ಹೇಳಿದ್ದರು, ಈಗ ಮನೆಗೆ ಹೋಗುವ ತಯಾರಿಯನ್ನು ಮಾಡಿಕೊ, ಈಗ ನೀನು ವಾಪಸ್ ಮನೆಗೆ ಹೋಗಬೇಕು ಎಂದು. ದಾದಿ ಆ ಮುರುಳಿಯನ್ನು ಕೇಳಿದ ತಕ್ಷಣ ಬಾಬಾರವರಿಗೆ ಫೋನ್ ಮಾಡಿದರು. ಬಾಬಾ, ನಾನು ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಹೋಗುವುದಿಲ್ಲ. ಮಮ್ಮ ಹೋಗಿಬಿಟ್ಟರು, ವಿಶ್ವಕಿಶೋರ್ ದಾದಾ ಹೋದರು. ವಯಸ್ಸಾಗಿರುವ ನಿಮ್ಮನ್ನು ನೋಡಿಕೊಳ್ಳುವವರು ಯಾರು? ನಾನು ಮೇಲೆ ಹೋಗುವುದಿಲ್ಲ. ನಾನು ಇಲ್ಲೇ ಇದ್ದು ಸೇವೆಯನ್ನು ಮಾಡುತ್ತೇನೆ, ನಿಮ್ಮನ್ನು ನೋಡಿಕೊಳ್ಳುತ್ತೇನೆ ಎಂದು ದಾದಿ ಬಾಬಾರವರಿಗೆ ಹೇಳಿದರು. ಬ್ರಹ್ಮ ತಂದೆ ಅವ್ಯಕ್ತ ಆಗುವ ಸಮಯ ಬಂದಾಗ, ಬ್ರಹ್ಮ ತಂದೆ ಅವ್ಯಕ್ತ ಆಗುವ ದಿನದಂದು ಸಂಜೆ ದಾದಿ ಮುರುಳಿಯನ್ನು ಕೇಳುತ್ತಿದ್ದರು. ದಾದಿಗೆ ಯಾಕೋ ಮುರುಳಿಯನ್ನು ಕೇಳಲು ಆಗಲಿಲ್ಲ. ದಾದಿ ಹೇಳಿದರು, ಮುರುಳಿಯನ್ನು ಬಂದ್ ಮಾಡಿ, ಎಲ್ಲರೂ ಶಾಂತಿಯಲ್ಲಿ ಕುಳಿತುಕೊಳ್ಳಿ, ಯೋಗ ಮಾಡಿ ಎಂದು. ಏನು ಆಗುತ್ತಿದೆ ಎಂದು ದಾದಿಗೆ ಗೊತ್ತಿಲ್ಲ. ಆದರೆ ದಾದಿಗೆ ಒಳಗಡೆಯಿಂದ ಏನೋ ಒಂದು ಫೀಲಿಂಗ್ ಆಗುತ್ತಾ ಇತ್ತು. ಆ ದಿನ ಸಂತೋಷ್ ಬೆಹನ್ ಅವರ ಸಹೋದರ ದಾದಿಜಿಯವರ ಸೆಂಟರ್ಗೆ ಬಂದಿದ್ದರು. ಅವರು ಸಂಜೆ ಕ್ಲಾಸ್ ಮುಗಿದ ತಕ್ಷಣ ನಾನು ಹೋಗುತ್ತೇನೆ ಎಂದು ಹೇಳಿದರು. ದಾದಿ ಹೇಳಿದರು, ಇವತ್ತು ಬೇಡ, ಇವತ್ತು ಇಲ್ಲೇ ಇದ್ದು ನಾಳೆ ಹೋಗಿ ಎಂದು. ಅವರು ಹೇಳಿದರು, ಇಲ್ಲ ಈಗ ಹೋಗಲೇಬೇಕು ಎಂದು. ದಾದಿ ಹೇಳಿದರು, ಇಲ್ಲ ಇವತ್ತು ಇಲ್ಲೇ ಇರಿ ಎಂದು ಹೇಳಿದರು. ಆ ಸಮಯದಲ್ಲಿ ಒಬ್ಬ ಮಾತೆ ಕ್ಲಾಸಿಗೆ ಬಂದಿದ್ದರು. ಆ ಮಾತೆ ವಾಪಸ್ ಮನೆಗೆ ಹೊರಟಿದ್ದರು. ಆಗ ದಾದಿ ಹೇಳಿದರು, ಇಲ್ಲ ಇವತ್ತು ನೀವು ಇಲ್ಲೇ ಇರಿ, ಬೇಕಾದರೆ ಮನೆಗೆ ಹೋಗಿ, ಮಕ್ಕಳಿಗೆ ಊಟ ಕೊಟ್ಟು ಬನ್ನಿ, ಆದರೆ ರಾತ್ರಿ ಇಲ್ಲೇ ಇರಿ ಎಂದು ಹೇಳಿದರು. ಆ ಮಾತೆ ಕೇಳಿದರು, ಯಾಕೆ ದಾದಿ, ನಿಮ್ಮ ಆರೋಗ್ಯ ಸರಿ ಇಲ್ಲವೇ ಎಂದು. ದಾದಿ ಹೇಳಿದರು, ಇಲ್ಲ ನಾನು ಚೆನ್ನಾಗಿದ್ದೇನೆ, ನೀವು ಇವತ್ತು ರಾತ್ರಿ ಇಲ್ಲೇ ಇರಬೇಕು ಎಂದು. ಆ ಮಾತೆ ಆಯಿತು ಎಂದು ಮನೆಗೆ ಹೋಗಿ ಮಕ್ಕಳಿಗೆ ಊಟ ಮಾಡಿಸಿ ಪುನಃ ಸೆಂಟರ್ಗೆ ಬಂದರು. ರಾತ್ರಿ ಮಧುಬನದಿಂದ ಫೋನ್ ಬಂತು. ದಾದಿ ಫೋನನ್ನು ಎತ್ತಲಿಲ್ಲ. ಆ ಮಾತೆಗೆ ಹೇಳಿದರು, ನೀವೇ ಫೋನನ್ನು ಎತ್ತಿ ಎಂದು. ಏನಾಗಿದೆ ಎಂದು ದಾದಿಗೆ ಗೊತ್ತಿಲ್ಲ. ಆದರೆ ಒಳಗಡೆಯಿಂದ ಒಂದು ಫೀಲಿಂಗ್ ದಾದಿಗೆ ಅನುಭವ ಆಗುತ್ತಾ ಇತ್ತು. ಆ ಮಾತೆ ತಾವೇ ಹೋಗಿ ಫೋನನ್ನು ಎತ್ತಿದರು. ಆ ಸಮಯದಲ್ಲಿ ದಾದಿಗೆ ಫೋನನ್ನು ಕೊಡಿ ಎಂದು ಹೇಳಿದರು. ದಾದಿಗೆ ಫೋನನ್ನು ಕೊಟ್ಟಾಗ, ಬ್ರಹ್ಮ ತಂದೆ ದೇಹವನ್ನು ತ್ಯಾಗ ಮಾಡಿದರು ಎಂದು ಆ ಕಡೆಯಿಂದ ದಾದಿಯರು ಹೇಳಿದಾಗ ದಾದಿಗೆ ಆ ಮಾತನ್ನು ನಂಬಲು ಸಾಧ್ಯವೇ ಆಗಲಿಲ್ಲ. ದಾದಿ ಹೇಳುತ್ತಾರೆ, ಹೇಗೆ ಬ್ರಹ್ಮ ತಂದೆ ನನ್ನನ್ನು ಬಿಟ್ಟು ಹೋಗಲು ಸಾಧ್ಯ, ನೀವು ಸುಮ್ಮನೆ ಹೇಳುತ್ತಿದ್ದೀರಾ ಎಂದು ದಾದಿ ಅವರಿಗೆ ಹೇಳಿದರು. ಕೊನೆಗೆ ದಾದಿ ಬೇರೆ ಬೇರೆ ಕಡೆ ಫೋನ್ ಮಾಡಿ ಕೇಳಿಕೊಂಡಾಗ ಎಲ್ಲಾ ಕಡೆ ದಾದಿಯ ಮೂಲಕ ಒಂದೇ ಮೆಸೇಜ್ ಹೋಗಿತ್ತು ಮಧುಬನದಿಂದ, ಬ್ರಹ್ಮ ತಂದೆ ದೇಹವನ್ನು ತ್ಯಾಗ ಮಾಡಿದ್ದಾರೆ, ಡ್ರಾಮಾ ಎಂದು. ಸ್ವಲ್ಪ ಸಮಯದವರೆಗೂ ನನಗೂ ಬಾಬಾ ಏಕೆ ಹೀಗೆ ಮಾಡಿದರು ಎಂದು ಫೀಲಿಂಗ್ ಆಯಿತು ಎಂದು ದಾದಿ ಹೇಳುತ್ತಾರೆ. ನಂತರ ನಾನು ಅನುಭವ ಮಾಡಿದೆ, ಬ್ರಹ್ಮ ತಂದೆ ಆಲ್ರೆಡಿ ದೇಹದಿಂದ ಭಿನ್ನ ಇದ್ದರು. ಬ್ರಹ್ಮ ತಂದೆ ಬಹಳ ಸಮಯದಿಂದ ಮನೆಗೆ ಹೋಗುವ ತಯಾರಿಯನ್ನು ಮಾಡಿಕೊಂಡಿದ್ದರು. ಆದ್ದರಿಂದ ಬ್ರಹ್ಮ ತಂದೆ ಅವ್ಯಕ್ತ ಸ್ಥಿತಿಯನ್ನು ತಲುಪಿದ್ದಾರೆ ಅನ್ನುವ ಅನುಭವ ನನಗೆ ಆಯಿತು. ನಾನು ಬೆಳಗ್ಗೆ ಕ್ಲಾಸ್ನವರೆಗೂ ಸೆಂಟರ್ನಲ್ಲಿ ಇದ್ದು ಎಲ್ಲರಿಗೂ ಬಾಬಾ ದೇಹ ತ್ಯಾಗ ಮಾಡಿದ ಮಾತನ್ನು ತಿಳಿಸಿ ಮಧುಬನಕ್ಕೆ ಹೋದೆ ಎಂದು ದಾದಿ ಹೇಳುತ್ತಾರೆ. ಯಾವಾಗ ಬಾಬಾ ದೇಹವನ್ನ ತ್ಯಾಗ ಮಾಡಿದರು ಅಲ್ಲಿಯವರೆಗೂ ಬಾಬಾರವರಿಗೆ ದಾದಿ ಹೇಳುತ್ತಿದ್ದರು, ಬಾಬಾ ನಿಮ್ಮನ್ನು ಬಿಟ್ಟು ನಾನು ಹೋಗುವುದಿಲ್ಲ, ಯಾರೇ ಶರೀರ ಬಿಟ್ಟರು ನಾನು ನಿಮ್ಮ ಜೊತೆಗೆ ಇರುತ್ತೇನೆ ಎಂದು. ಈಗ ಬಾಬಾ ದೇಹ ತ್ಯಾಗ ಮಾಡಿದ್ದನ್ನು ನೋಡಿ ದಾದಿ ಹೇಳುತ್ತಾರೆ, ಈ ಜಗತ್ತಿನಲ್ಲಿ ಈಗ ನನಗೇನು ಕೆಲಸ, ನೀವು ಅವ್ಯಕ್ತ ಆಗಿ ಹೋಗಿದ್ದೀರಾ ಅಂದ ಮೇಲೆ ನಾನು ಈಗ ಅವ್ಯಕ್ತ ಆಗುತ್ತೇನೆ, ನನಗೂ ಈ ಜಗತ್ತಿನಲ್ಲಿ ಇರಲು ಇಷ್ಟ ಇಲ್ಲ, ಈ ಜಗತ್ತಿನಲ್ಲಿ ಕುಳಿತು ನಾನೇನು ಮಾಡಲಿ, ನಾನು ಬರುತ್ತೇನೆ ಎಂದು ದಾದಿ ಹಗಲು ರಾತ್ರಿ ಪುರುಷಾರ್ಥವನ್ನು ಮಾಡಲು ಪ್ರಾರಂಭ ಮಾಡಿದರು. ಬ್ರಹ್ಮ ತಂದೆಯ ಸಮಾನ ಅವ್ಯಕ್ತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ತಯಾರಿಯನ್ನು ಮಾಡಿಕೊಳ್ಳಲು ಪ್ರಾರಂಭ ಮಾಡಿದರು. ಆ ಸಮಯದಲ್ಲಿ ದಾದಿಗೆ ಬ್ರಹ್ಮ ತಂದೆ
ಕರಾಚಿಯಲ್ಲಿ ಇದ್ದಾಗ ಹೇಳಿದ ಒಂದು ಮಾತು ತಕ್ಷಣ ನೆನಪಿಗೆ ಬಂತು. ದೀದಿ ಕರಾಚಿಯಲ್ಲಿ ಇದ್ದಾಗ ಒಂದು ಸೇವೆಯ ಜವಾಬ್ದಾರಿಯನ್ನು ನಿಭಾಯಿಸುತ್ತಿದ್ದರು. ಅಂದರೆ ಅಲ್ಲಿರುವ ಬಿಲ್ಡಿಂಗ್ನಲ್ಲಿ ಯಾರು ಉಳಿದುಕೊಳ್ಳಬೇಕು, ಅದನ್ನು ಹೇಗೆ ನೋಡಿಕೊಳ್ಳಬೇಕು ಅನ್ನುವ ಸೇವೆಯನ್ನು ದೀದಿ ಮಾಡುತ್ತಿದ್ದರು. ಒಂದು ದಿನ ಆ ಬಿಲ್ಡಿಂಗ್ಗಳ ಸೇವೆಯಿಂದ ದೀದಿಯನ್ನು ಬಿಡಿಸಿ ಚಂದ್ರಮಣಿ ದಾದಿಗೆ ಬ್ರಹ್ಮಾ ತಂದೆ ಆ ಸೇವೆಯನ್ನು ಕೊಟ್ಟರು. ಆಗ ಜಾನಕಿ ದಾದಿ ಹೇಳುತ್ತಾರೆ, ನನ್ನ ಮನಸ್ಸಿನಲ್ಲಿ ಒಂದು ಸಂಕಲ್ಪ ಬಂತು. ದೀದಿ ಈ ಬಿಲ್ಡಿಂಗ್ಗಳನ್ನು ಎಷ್ಟು ಚೆನ್ನಾಗಿ ಸಂಭಾಲನೆ ಮಾಡುತ್ತಿದ್ದರು, ಚಂದ್ರಮಣಿ ದಾದಿಗೆ ಅಷ್ಟು ಚೆನ್ನಾಗಿ ಈ ಬಿಲ್ಡಿಂಗ್ಗಳನ್ನು ಸಂಭಾಲನೆ ಮಾಡಲು ಆಗುವುದಿಲ್ಲ ಅನ್ನುವ ಸಂಕಲ್ಪ ಬಂತು. ನಾನು ಯಾರಿಗೂ ಏನನ್ನೂ ಹೇಳಲಿಲ್ಲ, ಮನಸ್ಸಿನಲ್ಲಿ ಸಂಕಲ್ಪ ಮಾಡಿದೆ ಅಷ್ಟೇ. ಅದೇ ದಿನ ಬಾಬಾ ನನ್ನನ್ನು ಹೂದೋಟಕ್ಕೆ ಕರೆದುಕೊಂಡು ಹೋದರು. ಗಾರ್ಡನ್ನಲ್ಲಿ ಓಡಾಡುವಾಗ ಬಾಬಾ ಹೇಳಿದರು, ನಿನಗೇನಾಗಬೇಕು, ನಾನು ಯಾವ ಸೇವೆಯ ಜವಾಬ್ದಾರಿಯನ್ನು ಯಾರಿಗೆ ಬೇಕಾದರೂ ಒಪ್ಪಿಸುತ್ತೇನೆ. ಇಂದು ಚಂದ್ರಮಣಿ ದಾದಿಗೆ ಒಪ್ಪಿಸಿದ್ದೇನೆ, ನಾಳೆ ಪುಷ್ಪಾ ಬೆಹನ್ಗೆ ಒಪ್ಪಿಸುತ್ತೇನೆ, ನಾಡಿದ್ದು ಇನ್ನೊಬ್ಬರಿಗೆ ಒಪ್ಪಿಸುತ್ತೇನೆ. ಈಶ್ವರನ ಕಾರ್ಯ ಇದು, ಈಶ್ವರ ಯಾರಿಂದ ಬೇಕಾದರೂ ಮಾಡಿಸಿಕೊಳ್ಳುತ್ತಾನೆ. ನಿನ್ನದು ಏನು ಹೋಗುತ್ತದೆ ಎಂದು ಬಾಬಾ ನನಗೆ ಕೇಳಿದರು ಎಂದು ದಾದಿ ಹೇಳುತ್ತಾರೆ. ಅಂದಿನಿಂದ ದಾದಿ ತಮ್ಮ ಜೀವನದಲ್ಲಿ ಈ ಮಾತನ್ನು ಧಾರಣೆ ಮಾಡಿಕೊಂಡರು, ಇದು ಈಶ್ವರನ ಕಾರ್ಯ. ಬಾಬಾ ಯಾವ ಕಾರ್ಯವನ್ನು ಯಾರ ಮೂಲಕ ಮಾಡಿಸಿಕೊಳ್ಳಬೇಕು, ಹೇಗೆ ಮಾಡಿಸಿಕೊಳ್ಳಬೇಕು ಎಂದು ಬಾಬಾರವರಿಗೆ ಗೊತ್ತಿದೆ. ಇದರ ಬಗ್ಗೆ ಸಂಕಲ್ಪ ಮಾಡುವ ಅವಶ್ಯಕತೆ ಕೂಡ ನನಗಿಲ್ಲ ಎಂದು ನಾನು ಅಂದಿನಿಂದ ನಿಸ್ಸಂಕಲ್ಪ ಸ್ಥಿತಿಯನ್ನು ರೂಪಿಸಿಕೊಂಡಿದ್ದೆ. ಬ್ರಹ್ಮಾ ತಂದೆ ಅವ್ಯಕ್ತ ಆದಾಗಲೂ ಕೂಡ ನನಗೆ ಅದೇ ಮಾತು ನೆನಪಿಗೆ ಬಂತು. ಈಶ್ವರನ ಕಾರ್ಯ ಅಂದ ಮೇಲೆ ಈಶ್ವರ ತಂದೆಗೆ ಗೊತ್ತಿದೆ. ಯಾರ ಮೂಲಕ ಮಾಡಿಸಿಕೊಳ್ಳಬೇಕು, ಹೇಗೆ ಮಾಡಿಸಿಕೊಳ್ಳಬೇಕು ಎಂದು ಈಶ್ವರ ತಂದೆಗೆ ಗೊತ್ತಿದೆ. ನಾನೇಕೆ ಚಿಂತೆ ಮಾಡಬೇಕು ಎಂದು ನಾನು ಆ ಸಮಯದಲ್ಲೂ ನಿಶ್ಚಿಂತ ಆಗಿದ್ದೆ ಎಂದು ದಾದಿ ಹೇಳುತ್ತಾರೆ. ನನಗೆ ಮೊದಲೇ ಈ ಮಾತಂತೂ ಜೀವನದಲ್ಲಿ ಪಕ್ಕಾ ಇತ್ತು. ಪರಮಾತ್ಮ ತಂದೆ ತಮ್ಮ ಕಾರ್ಯವನ್ನು ತಾವು ಮಾಡಿಸುತ್ತಿದ್ದಾರೆ. ಬಾಬಾ ತಮ್ಮ ಕಾರ್ಯವನ್ನು ಮಾಡಿಸೇ ಮಾಡಿಸುತ್ತಾರೆ ಎಂದು ನನಗೆ ಗೊತ್ತಿತ್ತು. ಆದರೆ ಒಂದು ವಿಚಾರ ಮನಸ್ಸಿನಲ್ಲಿ ಇತ್ತು, ಮುರುಳಿಯನ್ನು ಹೇಗೆ ಕೇಳುವುದು? ಬ್ರಹ್ಮಾ ತಂದೆಯ ಶರೀರವನ್ನು ಹಿಸ್ಟ್ರಿ ಹಾಲ್ನಲ್ಲಿ ಇಟ್ಟಿದ್ದರು. ಹಿಸ್ಟ್ರಿ ಹಾಲ್ನಲ್ಲೇ ಮುರುಳಿಯ ಕ್ಲಾಸ್ ನಡೆಯುತ್ತಿತ್ತು. ಬ್ರಹ್ಮಾ ತಂದೆಯ ಶರೀರವನ್ನು ಅಲ್ಲಿಟ್ಟಿದ್ದಾರೆ. ಮುರುಳಿಯನ್ನು ಯಾರು ನುಡಿಸುವವರು? ಎಲ್ಲಿ ಮುರುಳಿಯನ್ನು ಕೇಳುವುದು ಎಂದು ದಾದಿಗೆ ಆ ಸಮಯದಲ್ಲೂ ಕೂಡ ಮುರುಳಿಯ ನೆನಪಾಗುತ್ತಿತ್ತು. ಮಮ್ಮ ಶರೀರ ಬಿಟ್ಟಾಗ ಮಮ್ಮಾರವರ ಶರೀರದ ಮುಂದೆ ಕುಳಿತು ಬ್ರಹ್ಮಾ ತಂದೆ ಮುರುಳಿಯನ್ನು ನುಡಿಸಿದ್ದರು. ಈಗ ಬ್ರಹ್ಮಾ ತಂದೆ ಶರೀರವನ್ನು ಬಿಟ್ಟಾಗ ಯಾರು ಮುರುಳಿ ನುಡಿಸುತ್ತಾರೆ ಅನ್ನುವ ವಿಚಾರ ದಾದಿಯ ಮನಸ್ಸಿನಲ್ಲಿ ನಡೆಯುತ್ತಾ ಇತ್ತು. ನಂತರ ಅವ್ಯಕ್ತ ಬಾಬಾ ಬಂದರು. ಅವ್ಯಕ್ತ ಬಾಪ್ತಾದರವರ ಮಿಲನ ಪ್ರಾರಂಭ ಆಯಿತು. ನಾನು ಆ ಮಿಲನವನ್ನು ಮಾಡುತ್ತಿದ್ದರೂ ಕೂಡ 2-3 ತಿಂಗಳವರೆಗೂ ಬ್ರಹ್ಮಾ ತಂದೆಯನ್ನು ಮರೆಯಲು ಆಗಿರಲಿಲ್ಲ ಎಂದು ದಾದಿ ಹೇಳುತ್ತಾರೆ. ನಂತರ ಒಂದು ದಿನ ಅವ್ಯಕ್ತ ಬಾಪ್ತಾದ ನನ್ನನ್ನು ಕರೆದು ಹೇಳಿದರು, ಮಗು, ನನ್ನಿಂದ ಇಷ್ಟೆಲ್ಲಾ ಪಾಲನೆಯನ್ನು ಪಡೆದುಕೊಂಡಿದ್ದೀಯ, ಈಗ ನೀನು ಅನ್ಯರಿಗೆ ಪಾಲನೆಯನ್ನು ಕೊಡಬೇಕು. ಈಗಲೂ ನನ್ನ ಪಾಲನೆಯನ್ನು ಬಯಸುತ್ತಾ ಕುಳಿತುಕೊಳ್ಳಬೇಡ, ಅನ್ಯರಿಗೆ ಪಾಲನೆಯನ್ನು ಕೊಡು ಎಂದು ಬಾಬಾ ಹೇಳಿದರು. ಆ ಮಾತನ್ನು ನಾನು ಜೀವನದಲ್ಲಿ ಧಾರಣೆ ಮಾಡಿಕೊಂಡು ಅನ್ಯರಿಗೆ ಪಾಲನೆಯನ್ನು ನೀಡಲು ಪ್ರಾರಂಭ ಮಾಡಿದೆ ಎಂದು ದಾದೀಜಿ ತಮ್ಮ ಅನುಭವದಲ್ಲಿ ಹೇಳುತ್ತಾರೆ. ದಾದಿ ಮಮ್ಮಾರವರ ಬಗ್ಗೆ ಹೇಳುತ್ತಾ ಹೇಳುತ್ತಾರೆ, ನನಗೆ ಬಾಲ್ಯದಿಂದಲೂ ಮಮ್ಮಾರವರ ಪರಿಚಯ ಇತ್ತು. ಆದರೆ ಮಮ್ಮ ಮತ್ತು ನಾನು ಬಹಳಷ್ಟು ಫ್ರೆಂಡ್ ಏನೂ ಆಗಿರಲಿಲ್ಲ. ಏಕೆಂದರೆ ಮಮ್ಮ ಬಹಳಷ್ಟು ಫ್ಯಾಷನಬಲ್ ಆಗಿದ್ದರು, ನಾನು ಬಹಳ ಸಿಂಪಲ್ ಆಗಿ ಇದ್ದೆ. ನನಗೆ ಭಕ್ತಿ ಭಾವನೆ ಬಹಳಷ್ಟು ಇತ್ತು, ನಾನು ಭಕ್ತಿಯ ಕಡೆ ಗಮನವನ್ನು ಕೊಡುತ್ತಿದ್ದೆ. ಆದ್ದರಿಂದ ಮಮ್ಮಾರವರ ಪರಿಚಯ ಇದ್ದರೂ ಕೂಡ ನಾನು ಮಮ್ಮಾರವರ ಜೊತೆಗೆ ಅಷ್ಟೊಂದು ಸ್ನೇಹವನ್ನು ಬೆಳೆಸಿರಲಿಲ್ಲ. ಪ್ರಕಾಶ್ಮಣಿ ದಾದೀಜಿ ಮತ್ತು ಮಮ್ಮ ಸ್ನೇಹಿತರಾಗಿದ್ದರು ಎಂದು ದಾದಿ ಹೇಳುತ್ತಾರೆ. ಆದರೆ ಓಂ ಮಂಡಳಿಯಲ್ಲಿ ಮೊದಲ ಬಾರಿ ದಾದಿ ಮಮ್ಮಾರವರನ್ನು ನೋಡಿದಾಗ ಮಮ್ಮಾರವರ ಕಡೆ ಬಹಳಷ್ಟು ಆಕರ್ಷಿತ ಆಗಿಬಿಟ್ಟರು. ಏಕೆಂದರೆ ಮಮ್ಮಾರವರನ್ನು ಮೊದಲು ಲೌಕಿಕದಲ್ಲೂ ನೋಡಿದ್ದರು, ಮಮ್ಮಾರವರಲ್ಲಿ ಇಂತಹ ಅದ್ಭುತ ಪರಿವರ್ತನೆ ಆಗಿದೆ, ಮಮ್ಮ ಈ ರೀತಿ ಪರಿವರ್ತನೆ ಆಗಿದ್ದಾರೆ ಅನ್ನುವ ಮಾತು ದಾದಿಯ ಮೇಲೆ ಬಹಳಷ್ಟು ಪ್ರಭಾವವನ್ನು ಬೀರಿತು. ಕೆಲವು ದಿನಗಳ ನಂತರ ಪುನಃ ಮಮ್ಮಾರವರನ್ನು ನೋಡಿದಾಗ ಮಮ್ಮಾರವರ ಚೆಹರೆಯಲ್ಲಿ ಬಹಳಷ್ಟು ಪ್ರಕಾಶ
ಬಹಳಷ್ಟು ಹೊಳಪು ದಾದೀಜಿಯವರಿಗೆ ಅನುಭವ ಆಯಿತು. ನಂತರ ದಾದಿ ಹೇಳುತ್ತಾರೆ, ನಾನು ಮೊದಲ ಬಾರಿ ಕರಾಚಿಗೆ ಬಂದಾಗ ಎಲ್ಲರೂ ಹೇಳಿದರು, ನೀವು ಮಮ್ಮಾರವರನ್ನು ಭೇಟಿಯಾದಿರಾ, ಮಮ್ಮಾರವರ ಜೊತೆ ಮಿಲನ ಮಾಡಿದಿರಾ ಎಂದು. ನಾನು ತಿಳಿದುಕೊಂಡೆ ಬ್ರಹ್ಮಾ ತಂದೆಯ ಪತ್ನಿ, ಜಶೋದಾ ಬೆಹನ್ ಅವರ ಬಗ್ಗೆ ಇವರೆಲ್ಲ ಮಾತನಾಡುತ್ತಿರಬೇಕು, ಅವರಿಗೆ ಇವರೆಲ್ಲ ಮಮ್ಮ ಎಂದು ಕರೆಯುತ್ತಿರಬಹುದು ಎಂದು. ನಂತರ ನನಗೆ ಗೊತ್ತಾಯಿತು, ರಾಧೆನೆ ಮಮ್ಮ ಆಗಿದ್ದಾರೆ ಎಂದು. ನಾನು ಮಮ್ಮಾರವರ ಆ ಪರಿವರ್ತನೆಯನ್ನು ನೋಡಿ ಆಶ್ಚರ್ಯಪಟ್ಟೆ. ಒಂದೆರಡು ವರ್ಷದಲ್ಲಿ ಇವರು ಹೇಗೆ ಮಮ್ಮ ಆದರು, ಇಷ್ಟೆಲ್ಲಾ ಜನರ ಮಧ್ಯದಲ್ಲಿ ಇವರು ಸ್ಪೆಷಲ್ ಹೇಗೆ ಆದರು, ಇವರಿಗೆ ಏಕೆ ಎಲ್ಲರೂ ಮಮ್ಮ ಎಂದು ಕರೆಯುತ್ತಾರೆ ಎಂದು ನನಗೆ ಆಶ್ಚರ್ಯ ಆಯಿತು ಎಂದು ದಾದಿ ಹೇಳುತ್ತಾರೆ. ದಾದಿ ಸ್ವಯಂ ಮಮ್ಮಾರವರ ಸಮ್ಮುಖಕ್ಕೆ ಹೋಗಿ ನಿಂತಾಗ ಮಮ್ಮಾರವರ ನಯನ, ಮಮ್ಮಾರವರ ಚೆಹರೆ, ಆ ಚೆಹರೆಯಲ್ಲಿದ್ದಂತಹ ಪ್ರಕಾಶ, ಮಮ್ಮಾರವರ ಆ ಆತ್ಮಿಕತೆಯ ವ್ಯವಹಾರವನ್ನು ನೋಡಿ ಮಮ್ಮ ಇಷ್ಟೊಂದು ಪ್ರೀತಿಯಿಂದ ಪಾಲನೆಯನ್ನು ನೀಡುತ್ತಿದ್ದಾರೆ, ಇವರು ಮಮ್ಮ ಎಂದು ನನಗೆ ಅನುಭವ ಮಾಡಿಸುತ್ತಿದ್ದಾರೆ, ಇಷ್ಟೊಂದು ಪರಿವರ್ತನೆ ಇವರಲ್ಲಿ ಹೇಗೆ ಆಯಿತು ಎಂದು ದಾದಿ ಸ್ವಯಂ ವಿಚಾರ ಮಾಡಲು ಪ್ರಾರಂಭ ಮಾಡಿದರು. ಮಮ್ಮ ಮುರುಳಿಯನ್ನು ನುಡಿಸುವಾಗ ದಾದಿ ಮಮ್ಮಾರವರನ್ನು ನೋಡುತ್ತಾ ಅನುಭವ ಮಾಡುತ್ತಿದ್ದರು. ಬಾಬಾ ಹೇಳಿದ ಮುರುಳಿಯನ್ನು ಮಮ್ಮ ನುಡಿಸುತ್ತಿಲ್ಲ, ಮಮ್ಮ ಬಾಬಾ ಹೇಳಿರುವ ಮಾತನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಒಂದೊಂದು ಮಾತನ್ನು ಹೇಳುತ್ತಿದ್ದಾರೆ. ಮಮ್ಮ ಮಹಾನ್ ದೇವಿಯಾಗಿದ್ದಾರೆ ಎಂದು ದಾದಿಗೆ ಅನುಭವ ಆಯಿತು. ಮಮ್ಮ ಯಾವಾಗಲೂ ಛತ್ನ ಮೇಲೆ ಕುಳಿತು ತಪಸ್ಸನ್ನು ಮಾಡುತ್ತಿದ್ದರು. ದಾದಿ ಮಮ್ಮ ತಪಸ್ಸನ್ನು ಮಾಡುವಾಗ ಅವರನ್ನು ನೋಡಿ ಅನುಭವ ಮಾಡಿದರು, ಸಾಕ್ಷಾತ್ ದೇವಿಯಾಗಿದ್ದಾರೆ, ತಪಸ್ವಿ ಮೂರ್ತಿಯಾಗಿದ್ದಾರೆ, ನಾನು ಇವರಷ್ಟು ತಪಸ್ಸನ್ನು ಮಾಡಬೇಕು, ನಾನು ಇವರ ಸಮಾನ ಆಗಬೇಕು ಎಂದು. ಆ ಮಾತನ್ನು ದಾದಿ ತಮ್ಮ ಜೀವನದಲ್ಲಿ ಧಾರಣೆ ಮಾಡಿಕೊಂಡೆ ಎಂದು ಹೇಳುತ್ತಾರೆ. ಮಮ್ಮ ಮುರುಳಿ ಕ್ಲಾಸನ್ನು ಮಾಡುವಾಗ ದಾದಿ ಮಮ್ಮಾರವರ ಸಮ್ಮುಖಕ್ಕೆ ಹೋಗಿ ಮುರುಳಿಯನ್ನು ಕೇಳಲು ಕುಳಿತುಕೊಂಡರೆ ಎರಡು ಗಂಟೆಯಾದರೂ ನಾವು ಅಲುಗಾಡುತ್ತಿರಲಿಲ್ಲ, ಮಮ್ಮ ಅಷ್ಟು ಚೆನ್ನಾಗಿ ಮುರುಳಿಯನ್ನು ನುಡಿಸುತ್ತಿದ್ದರು. ಅದನ್ನು ನೋಡಿ ನಾನು ಒಂದು ಶಿಕ್ಷಣವನ್ನು ಕಲಿತೆ, ನಾನು ಮಮ್ಮಾರವರ ಸಮಾನ ಮುರುಳಿಯನ್ನು ನುಡಿಸಬೇಕು. ನಾವು ಜ್ಞಾನವನ್ನು ಹೇಳುತ್ತಿದ್ದರೆ ಯಾರೂ ಅಲುಗಾಡಬಾರದು, ಅಷ್ಟು ಏಕಾಗ್ರತೆಯಿಂದ ಕೇಳಬೇಕು ಅನ್ನುವುದನ್ನು ಮಮ್ಮಾರವರಿಂದ ಕಲಿತೆ ಎಂದು ದಾದಿ ಹೇಳುತ್ತಾರೆ. ದಾದಿ ಹೇಳುತ್ತಾರೆ, ಆ ಸಮಯದಲ್ಲಿ ನಾನು ಜಾಸ್ತಿ ಮಾತನ್ನು ಆಡುತ್ತಿರಲಿಲ್ಲ, ನನಗೆ ಶಾಂತಿಯಲ್ಲಿ ಇರುವುದು ಬಹಳ ಇಷ್ಟ ಆಗುತ್ತಿತ್ತು, ನಾನು ಯಾರ ಜೊತೆಗೂ ಜಾಸ್ತಿ ಮಾತನ್ನೇ ಆಡುತ್ತಿರಲಿಲ್ಲ, ಕೆಲಸಕ್ಕೆ ಎಷ್ಟು ಮಾತಿನ ಅವಶ್ಯಕತೆ ಇದೆಯೋ ಅಷ್ಟೇ ಮಾತನ್ನು ಆಡುತ್ತಿದ್ದೆ, ಹೆಚ್ಚು ಸಮಯ ನಾನು ಅಂತರ್ಮುಖಿಯಾಗಿ ಪರಮಾತ್ಮ ತಂದೆಯ ನೆನಪಿನಲ್ಲಿ ಇರುತ್ತಿದ್ದೆ, ನಾನು ಶಾಂತಿಯಲ್ಲಿ ಕುಳಿತು ಯಾವಾಗಲೂ ಯೋಚನೆ ಮಾಡುತ್ತಿದ್ದೆ, ಎಲ್ಲರೂ ಮೊದಲೇ ಬಂದಿದ್ದಾರೆ, ಎಲ್ಲರೂ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ, ಎಲ್ಲರೂ ಬೇಗ ಸಂಪನ್ನ ಸಂಪೂರ್ಣ ಆಗುತ್ತಾರೆ, ನಾನು ಸಂಪನ್ನ ಆಗುವುದು ಹೇಗೆ ಎಂದು ಶಾಂತಿಯಲ್ಲಿ ಬಹಳಷ್ಟು ವಿಚಾರ ಮಾಡುತ್ತಿದ್ದೆ. ಒಂದು ದಿನ ದೀದಿ ಹೇಳಿದರು, ಇಷ್ಟೊಂದು ನೀನೇಕೆ ಯೋಚನೆ ಮಾಡುತ್ತೀಯ. ದೀದಿ ಕೂಡ ಬಾಲ್ಯದಿಂದಲೂ ನನಗೆ ಸ್ನೇಹಿತೆಯಾಗಿದ್ದರು. ದೀದಿ ಹೇಳಿದರು, ಏಕೆ ಯೋಚನೆ ಮಾಡುತ್ತೀಯ, ಒಂದು ದಿನ ನಾವೆಲ್ಲರೂ ಸಂಪನ್ನ ಆಗುತ್ತೇವೆ, ನೀನೂ ಸಂಪನ್ನ ಆಗುತ್ತೀಯ ಎಂದು. ಆಗ ನನ್ನ ಮನಸ್ಸು ಸ್ವಲ್ಪ ಹಗುರ ಆಯಿತು, ಆದರೆ ಆ ಮಾತು ನನ್ನ ಮನಸ್ಸಿನಿಂದ ಸಂಪೂರ್ಣ ದೂರ ಆಗಿರಲಿಲ್ಲ, ಆ ಮಾತು ಮಮ್ಮಾರವರಿಗೂ ಗೊತ್ತಾಯಿತು. ದಾದಿ ಹೇಳುತ್ತಾರೆ, ಒಂದು ದಿನ ನಾನು ಮನೋಹರ್ ದಾದಿಗೆ ಹೇಳಿದ್ದೆ, ನನಗೆ ಮಮ್ಮಾರವರನ್ನು ನೋಡಿದರೆ ಸ್ವಲ್ಪ ಭಯ ಆಗುತ್ತದೆ ಎಂದು. ಭಯ ಆಗುತ್ತದೆ ಅಂದರೆ ನಾನೇನು ತಪ್ಪನ್ನು ಮಾಡಿರಲಿಲ್ಲ, ಆದರೆ ನನಗೆ ಸಂಕೋಚ ಆಗುತ್ತಿತ್ತು, ಮಮ್ಮಾರವರ ಬಳಿ ಹೋಗಲು ಮಾತನಾಡಲು ಸಂಕೋಚ ಆಗುತ್ತಿತ್ತು, ಭಯದ ಅನುಭವ ಆಗುತ್ತಿತ್ತು. ಆ ಮಾತನ್ನು ನಾನು ಮನೋಹರ್ ದಾದಿಗೆ ಹೇಳಿದ್ದೆ, ಮನೋಹರ್ ದಾದಿ ಹೋಗಿ ಮಮ್ಮಾರವರಿಗೆ ಹೇಳಿಬಿಟ್ಟಿದ್ದರು. ಒಂದು ದಿನ ಟೆನ್ನಿಸ್ ಕೋರ್ಟ್ನ ಬಳಿ ಮಮ್ಮ ನಿಂತಿದ್ದರು. ಮಮ್ಮ ನನ್ನನ್ನು ನೋಡಿ ನನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡರು. ಮಮ್ಮ ನನ್ನ ಕೈಯನ್ನು ಹಿಡಿದುಕೊಂಡು ನನ್ನನ್ನು ಕೇಳಿದರು, ನೀನು ನನ್ನನ್ನು ನೋಡಿ ಭಯ ಪಡುತ್ತೀಯ ಏನು, ನನ್ನನ್ನು ನೋಡಿದರೆ ನಿನಗೆ ಹೆದರಿಕೆ ಆಗುತ್ತದೆ ಏನು ಎಂದು ಮಮ್ಮ ಕೇಳಿದರು. ಆಗ ನಾನು ಮಮ್ಮಾರವರಿಗೆ ಹೇಳಿದೆ, ನನಗೆ ನಿಮ್ಮನ್ನು ನೋಡಿ ಭಯ ಆಗುವುದಿಲ್ಲ, ನಿಮ್ಮ ಜೊತೆ ಮಾತನಾಡಲು ಸ್ವಲ್ಪ ಸಂಕೋಚ ಆಗುತ್ತದೆ, ಏಕೆಂದರೆ ಇಷ್ಟು ದಿನದವರೆಗೂ ನಾನು ನಿಮ್ಮ ಜೊತೆಗೆ ಮಾತೇ ಆಡಿಲ್ಲ, ಆದ್ದರಿಂದ ನನಗೆ ಸಂಕೋಚ ಆಗುತ್ತದೆ ಎಂದು ಹೇಳಿದೆ. ಆಗ ಮಮ್ಮ ಹೇಳಿದರು, ಇವತ್ತಿನಿಂದ ನಾನು ನಿನ್ನ ಜೊತೆಗೆ ವಿಶೇಷವಾಗಿ ಮಾತನಾಡುತ್ತೇನೆ ಎಂದು. ಮಮ್ಮಾರವರ ಒಂದು ಮಾತು ನನಗೆ ಬಹಳ ಇಷ್ಟ ಆಗಿತ್ತು ಎಂದು ದಾದಿ ಹೇಳುತ್ತಾರೆ. ಮಮ್ಮ ಯಾವಾಗ ಮಾತನಾಡಿದರೂ ಕೂಡ
ಬಹಳಷ್ಟು ಗೌರವವನ್ನು ಕೊಟ್ಟು ಮಾತನಾಡುತ್ತಿದ್ದರು ಎಂದು ಯಾರಿಗೂ ಅಗೌರವವನ್ನು ತೋರಿಸಿ ಮಮ್ಮ ಮಾತನಾಡುತ್ತಿರಲಿಲ್ಲ. ಮಮ್ಮ ಬಹಳಷ್ಟು ರೆಸ್ಪೆಕ್ಟ್ ಕೊಟ್ಟು ಮಾತನಾಡುತ್ತಿದ್ದರು ಮತ್ತು ಬಹಳ ಪ್ರೀತಿಯಿಂದ ಮಾತನಾಡುತ್ತಿದ್ದರು. ಅದು ನನಗೆ ಬಹಳ ಇಷ್ಟ ಆಯಿತು. ನಾನು ಮಮ್ಮಾರವರಂತೆ ಎಲ್ಲರಿಗೂ ಗೌರವ ಕೊಟ್ಟು ಪ್ರೀತಿಯಿಂದ ಮಾತನಾಡಬೇಕು ಅನ್ನುವ ಶಿಕ್ಷಣವನ್ನು ಮಮ್ಮಾರವರಿಂದ ಕಲಿತೆ ಎಂದು ದಾದಿ ಹೇಳುತ್ತಾರೆ. ದಾದಿಜಿ ನೋಡುತ್ತಿದ್ದರು ಮಮ್ಮಾರವರ ಜೊತೆಗೆ ಪ್ರಕಾಶ್ಮಣಿ ದಾದಿ, ದೀದಿ, ಶಾಂತಮಣಿ ದಾದಿ, ಬ್ರಿಜೇಂದ್ರ ದಾದಿ ಮತ್ತು ಇನ್ನೂ ಅನೇಕ ದಾದಿಯರು, ನಿರ್ಮಲಾ ಶಾಂತ ದಾದಿ, ಮನೋಹರ್ ದಾದಿ ಎಲ್ಲರೂ ಬಹಳ ಹೊತ್ತಿನವರೆಗೆ ಕುಳಿತು ಜ್ಞಾನದ ಬಗ್ಗೆ ಬಹಳಷ್ಟು ಚರ್ಚೆಯನ್ನು ಮಾಡುತ್ತಿದ್ದರು. ಬಹಳ ಪ್ರೀತಿಯಿಂದ ಮಾತನಾಡುತ್ತಿದ್ದರು. ಅವರೆಲ್ಲರೂ ಕುಳಿತು ಜ್ಞಾನದ ಚರ್ಚೆಯನ್ನು ಮಾಡುವುದನ್ನು ನೋಡಿ ನನಗೂ ವಿಚಾರ ಬಂತು, ನಾನು ಈ ಗ್ರೂಪ್ನಲ್ಲಿ ಸೇರಿಕೊಳ್ಳುವುದು ಹೇಗೆ? ಈ ಗ್ರೂಪ್ನಲ್ಲಿ ಇರಲು ನನಗೆ ಅವಕಾಶ ಸಿಗುವುದಿಲ್ಲವೇ ಎಂದು ನನ್ನ ಮನಸ್ಸಿನಲ್ಲಿ ವಿಚಾರ ಬಂತು. ಆದರೆ ದಾದಿ ಆ ವಿಚಾರದ ಬಗ್ಗೆ ಯಾರಿಗೂ ಹೇಳಿರಲಿಲ್ಲ. ದಾದಿ ನರ್ಸ್ ಆಗಿ ಸೇವೆಯನ್ನು ಮಾಡುತ್ತಿದ್ದ ಕಾರಣ ಯಾವುದೋ ಕೆಲಸಕ್ಕೋಸ್ಕರ ಮಮ್ಮಾರವರ ಬಳಿ ಹೋಗಿದ್ದರು. ಆ ಸಮಯದಲ್ಲಿ ಎಲ್ಲಾ ದಾದಿಯರು ಮಮ್ಮಾರವರ ಸಮ್ಮುಖದಲ್ಲಿ ಕುಳಿತು ಜ್ಞಾನದ ಚರ್ಚೆಯನ್ನು ಮಾಡುತ್ತಿದ್ದರು. ದಾದಿ ಮಮ್ಮಾರವರಿಗೆ ಏನು ಹೇಳಬೇಕಿತ್ತೋ ಹೇಳಿ ವಾಪಸ್ ಬರುತ್ತಿದ್ದರು. ಆಗ ಮಮ್ಮ ಹೇಳಿದರು, ನೀನು ಎಲ್ಲಿಗೆ ಹೊರಟಿದ್ದೀಯ? ಇಲ್ಲಿ ಕುಳಿತುಕೋ. ನೀನು ಈ ಜ್ಞಾನದ ಚರ್ಚೆಯನ್ನು ಕೇಳಿಸಿಕೋ. ನೀನು ಜ್ಞಾನದ ಚರ್ಚೆಯನ್ನು ಮಾಡು ಎಂದು ದಾದಿಗೆ ಮಮ್ಮ ಹೇಳಿದರು. ಆಗ ದಾದಿ ಅಲ್ಲಿ ಕುಳಿತರು. ದಾದಿಗೆ ಆ ಆತ್ಮಿಕ ವಾರ್ತಾಲಾಪ ಬಹಳಷ್ಟು ಇಷ್ಟ ಆಯಿತು. ಮಮ್ಮ ದಾದಿಯವರ ಸಂಕಲ್ಪವನ್ನು ಕ್ಯಾಚ್ ಮಾಡಿ ದಾದಿಯನ್ನು ಅಲ್ಲಿ ಕೂರಿಸಿಕೊಂಡಿದ್ದರು. ಆ ಮಾತು ದಾದಿಯವರಿಗೆ ಬಹಳಷ್ಟು ಇಷ್ಟ ಆಯಿತು. ಯಜ್ಞದಲ್ಲಿ ಯಾರು ಏನೇ ತಪ್ಪನ್ನು ಮಾಡಿದರೂ ಕೂಡ ಮಮ್ಮ ಎಲ್ಲರಿಗೂ ಶಿಕ್ಷಣವನ್ನು ಕೊಡುತ್ತಿದ್ದರು. ಆದರೆ ದಾದಿ ಹೇಳುತ್ತಾರೆ, ನಾನು ನನ್ನ ಜೀವನದಲ್ಲಿ ಈ ರೀತಿ ರೆಕಾರ್ಡ್ ಅನ್ನು ಇಟ್ಟುಕೊಳ್ಳಬೇಕು ಎಂದು ಪುರುಷಾರ್ಥ ಮಾಡುತ್ತಿದ್ದೆ. ಮಮ್ಮ ಎಂದೂ ಯಾವ ಕಾರಣಕ್ಕೂ ನನಗೆ ಶಿಕ್ಷಣವನ್ನು ಕೊಡಬಾರದು. ಆ ರೀತಿ ರೆಕಾರ್ಡ್ ಅನ್ನು ನನ್ನ ಜೀವನದಲ್ಲಿ ನಾನು ಇಟ್ಟುಕೊಳ್ಳಬೇಕು ಎಂದು ನಾನು ಬಹಳಷ್ಟು ಪುರುಷಾರ್ಥವನ್ನು ಮಾಡುತ್ತಿದ್ದೆ. ಮಮ್ಮ ಯಾವಾಗಲೂ ಹೇಳುತ್ತಿದ್ದರು, ಒಮ್ಮೆ ಮಾಡಿದ ತಪ್ಪನ್ನು ಇನ್ನು ಎಂದೂ ಮಾಡಬಾರದು ಎಂದು. ದಾದಿ ಹೇಳುತ್ತಾರೆ, ನಾನು ಆ ಮಾತನ್ನು ನನ್ನ ಮನಸ್ಸಿನಲ್ಲಿ ಗಂಟು ಹಾಕಿಕೊಂಡು ನೆನಪಿಟ್ಟುಕೊಂಡಿದ್ದೆ. ನನ್ನ ಜೀವನದಲ್ಲಿ ಒಮ್ಮೆ ಆದ ತಪ್ಪು ಎಂದೂ ಯಾವ ಕಾರಣಕ್ಕೂ ಇನ್ನೊಮ್ಮೆ ರಿಪೀಟ್ ಆಗಬಾರದು. ಆ ರೀತಿ ನಾನು ಸ್ವಯಂ ನೋಡಿಕೊಳ್ಳಬೇಕು ಎಂದು. ನಾನು ಎಂದೂ ತಪ್ಪನ್ನು ಮಾಡದಂತೆ ಸ್ವಯಂ ನೋಡಿಕೊಳ್ಳುತ್ತಿದ್ದೆ. ಆ ಸಮಯದಲ್ಲಿ ಇನ್ನೂ ಅಮೃತ ವೇಳೆ ಇರಲಿಲ್ಲ ಎಂದು ದಾದಿ ಹೇಳುತ್ತಾರೆ. ಆದರೆ ಮಮ್ಮ ಬೆಳಗ್ಗೆ 2 ಗಂಟೆಗೆ ಏಳುತ್ತಿದ್ದರು, ತಪಸ್ಸನ್ನು ಮಾಡುತ್ತಿದ್ದರು. ನಾನು ಅದನ್ನು ನೋಡಿ ಅದೇ ರೀತಿ ತಪಸ್ಸನ್ನು ಮಾಡುತ್ತಿದ್ದೆ. ಒಂದು ದಿನ ಬೆಳಗ್ಗೆ 4 ಗಂಟೆಗೆ ಮಮ್ಮ ತಮ್ಮ ರೂಮಿನಿಂದ ನಿಧಾನವಾಗಿ ಕೆಳಗೆ ಇಳಿದು ಅಡಿಗೆ ಮನೆಗೆ ಬಂದರು. ಮಮ್ಮ ಅಡಿಗೆ ಮನೆಗೆ ಬಂದರು ಎಂದು ಎಲ್ಲಾ ಮಕ್ಕಳಿಗೂ ಗೊತ್ತಾಯಿತು. ಮಲಗಿದ್ದಂತಹ ಎಲ್ಲಾ ಮಕ್ಕಳು ಮಮ್ಮ ಬಂದಿದ್ದಾರೆ, ಮಮ್ಮ ಬಂದಿದ್ದಾರೆ ಎಂದು ಎದ್ದು ಬಿಟ್ಟರು. ನನಗೆ ಲೌಕಿಕದಿಂದಲೂ ಬೇಗ ಏಳುವ ಅಭ್ಯಾಸ ಇತ್ತು. ನಾನು 4 ಗಂಟೆಗಿಂತ ಮೊದಲೇ ಏಳುತ್ತಿದ್ದೆ. ನಾನು ಕೂಡ ಎಲ್ಲರ ಜೊತೆಗೆ ಅಲ್ಲಿ ಹೋಗಿ ನಿಂತೆ. ಎಲ್ಲಾ ಮಕ್ಕಳು ಮಮ್ಮ ಬಂದಿದ್ದಾರೆ ಎಂದು ಮಮ್ಮಾರವರ ಸಮ್ಮುಖಕ್ಕೆ ಹೋಗಿ ನಿಂತರು. ಆಗ ಮಮ್ಮ ಹೇಳಿದರು, ನೀವೆಲ್ಲರೂ ಇಲ್ಲಿ ಮಲಗಿದ್ದೀರಾ. ಈ ಸಮಯದಲ್ಲಿ ನಿಮ್ಮ ಮಂದಿರದಲ್ಲಿ ನಿಮ್ಮ ಭಕ್ತರು ಗಂಟೆಯನ್ನು ಹೊಡೆದು ನಿಮ್ಮನ್ನು ಕೂಗಿ ಕರೆಯುತ್ತಿದ್ದಾರೆ, ನಿಮ್ಮನ್ನು ಎಬ್ಬಿಸುತ್ತಿದ್ದಾರೆ. ಅದು ನಿಮಗೆ ಕೇಳಿಸುತ್ತಿಲ್ಲವೇ ಎಂದು ಮಮ್ಮ ಎಲ್ಲಾ ಮಕ್ಕಳನ್ನೂ ಕೇಳಿದರು. ಅಂದಿನಿಂದ ಎಲ್ಲಾ ಮಕ್ಕಳು ಅಮೃತ ವೇಳೆಗೆ ಏಳಲು ಪ್ರಾರಂಭ ಮಾಡಿದರು. ಏಕೆಂದರೆ ನಮ್ಮ ಭಕ್ತರು ಎದ್ದು ನಮ್ಮ ಪೂಜೆಯನ್ನು ಮಾಡುತ್ತಿದ್ದಾರೆ ಅಂದ ಮೇಲೆ ನಾವು ದೇವಿಯರಾಗಿ ಅವರಿಗೆ ವರದಾನವನ್ನು ನೀಡಬೇಕು ಎಂದು ಅಮೃತ ವೇಳೆಗೆ ಎದ್ದು ಯೋಗ ಮಾಡಲು ಪ್ರಾರಂಭ ಮಾಡಿದರು. ನಾನು ಮೊದಲು ಯೋಗ ಮಾಡುತ್ತಿದ್ದೆ. ಆ ನಂತರ ಮಮ್ಮ ಯಾವಾಗ ನಮ್ಮ ಭಕ್ತರು ಆ ಸಮಯದಲ್ಲಿ ನಮಗೋಸ್ಕರ ಕಾಯುತ್ತಿದ್ದಾರೆ ಎಂದು ಹೇಳಿದರು. ಅಂದಿನಿಂದ ಒಂದು ದಿನ ಕೂಡ ನಾನು ಅಮೃತ ವೇಳೆಯನ್ನು ಮಿಸ್ ಮಾಡಲಿಲ್ಲ ಎಂದು ದಾದೀಜಿ ಹೇಳುತ್ತಾರೆ. ಮಮ್ಮ ಹೇಗೆ ಸಾಧಾರಣ ಡ್ರೆಸ್ ಅನ್ನು ಹಾಕಿಕೊಳ್ಳುತ್ತಿದ್ದರು, ಆ ಸಾಧಾರಣತೆಯನ್ನು ನೋಡಿ ನಾವು ಕೂಡ ಮಮ್ಮಾರವರಂತೆ ಸಾಧಾರಣ ಡ್ರೆಸ್ ಅನ್ನು ಹಾಕಿಕೊಳ್ಳಬೇಕು ಎಂದು. ನಾವು ಸಾಧಾರಣ ಡ್ರೆಸ್ ಅನ್ನು ಹಾಕಿಕೊಳ್ಳುವುದನ್ನು ಮಮ್ಮಾರವರಿಂದ ಕಲಿತೆವು ಎಂದು ದಾದಿ ಹೇಳುತ್ತಾರೆ. ಅದೇ ರೀತಿ ಮಮ್ಮ ಊಟಕ್ಕೆ ಕುಳಿತಾಗ ಯಾವತ್ತೂ ಕೂಡ 2 ರೊಟ್ಟಿಗಿಂತ ಜಾಸ್ತಿ ಊಟ ಮಾಡುತ್ತಿರಲಿಲ್ಲ. ಎಷ್ಟೇ ರುಚಿಯಾಗಿದ್ದರೂ ಮಮ್ಮ ಎಕ್ಸ್ಟ್ರಾ ಹಾಕಿಸಿಕೊಂಡು ಊಟ ಮಾಡುತ್ತಿರಲಿಲ್ಲ. ಎಂದೂ ಕೂಡ ಮಮ್ಮ ಇದರಲ್ಲಿ ಉಪ್ಪಿಲ್ಲ, ಖಾರ ಇಲ್ಲ ಎಂದು ಹೇಳುತ್ತಿರಲಿಲ್ಲ.
ಮತ್ತು ಮಮ್ಮ ಊಟ ಮಾಡುವಾಗ ಎಂದು ಆ ಕಡೆ ಈ ಕಡೆ ನೋಡುತ್ತಿರಲಿಲ್ಲ, ಬೇರೆಯವರ ತಟ್ಟೆಯನ್ನು ನೋಡುತ್ತಿರಲಿಲ್ಲ, ಬೇರೆಯವರ ಮುಖವನ್ನು ನೋಡುತ್ತಿರಲಿಲ್ಲ. ಮಮ್ಮ ಕೇವಲ ಬಾಬಾರವರ ನೆನಪಿನಲ್ಲಿ ಕುಳಿತು ಊಟ ಮಾಡುತ್ತಿದ್ದರು. ಊಟ ಮುಗಿದ ತಕ್ಷಣ ಅಲ್ಲಿಂದ ಎದ್ದು ಹೋಗಿ ಬಿಡುತ್ತಿದ್ದರು. ಈ ಮಾತನ್ನು ನೋಡಿ ನಾನೂ ಕೂಡ ಮಮ್ಮಾರವರ ಸಮಾನ ಬಾಬಾರವರ ನೆನಪಿನಲ್ಲೇ ಊಟ ಮಾಡಬೇಕು ಅನ್ನುವುದನ್ನು ಕಲಿತೆ. ಊಟ ಮಾಡುವಾಗ ಯಾರ ಕಡೆಯೂ ನೋಡಬಾರದು, ಅನ್ಯರ ತಟ್ಟೆಯನ್ನು ನೋಡಬಾರದು, ಅನ್ಯರ ಮುಖವನ್ನು ನೋಡಬಾರದು. ಅದರ ಜೊತೆ ಜೊತೆಗೆ ಆಹಾರದಲ್ಲಿ ಉಪ್ಪು ಇರಲಿ ಇರದೇ ಇರಲಿ ಯಾವತ್ತೂ ಇದು ಸರಿ ಇಲ್ಲ ಎಂದು ಹೇಳಬಾರದು ಅನ್ನುವ ಗುಣವನ್ನು ಕಲಿತೆ ಎಂದು ದಾದಿ ಹೇಳುತ್ತಾರೆ. ಮತ್ತು ಎಷ್ಟೇ ರುಚಿಯಾಗಿದ್ದರೂ ಕೂಡ ನಾನು ಜಾಸ್ತಿ ಊಟ ಮಾಡಬಾರದು, ದಿನ ಎಷ್ಟು ಊಟ ಮಾಡುತ್ತೇನೋ ಅಷ್ಟೇ ಊಟವನ್ನು ಮಾಡಬೇಕು ಅನ್ನುವುದನ್ನು ಮಮ್ಮಾರವರಿಂದ ನಾನು ಕಲಿತೆ ಎಂದು ದಾದಿ ಹೇಳುತ್ತಾರೆ. ಮಮ್ಮ ಬಹಳಷ್ಟು ಯೋಗವನ್ನು ಮಾಡುತ್ತಿದ್ದರು ಎಂದು ದಾದಿ ಹೇಳುತ್ತಾರೆ. ಮಮ್ಮಾರವರನ್ನು ನೋಡಿದಾಗ ಮಮ್ಮಾರವರ ಸಂಬಂಧ ಬಾಬಾರವರ ಜೊತೆಗೆ ಬಹಳ ಆಳವಾಗಿ ಜೋಡಣೆ ಆಗಿದೆ ಎಂದು ಅನುಭವ ಆಗುತ್ತಿತ್ತು. ನಾನು ಬಾಬಾರವರ ಜೊತೆಗೆ ಅಷ್ಟು ಆಳವಾದ ಸಂಬಂಧವನ್ನು ಜೋಡಣೆ ಮಾಡಬೇಕು ಎಂದು ನಾನು ನಿರಂತರ ಯೋಗವನ್ನು ಮಾಡುತ್ತಿದ್ದೆ ಎಂದು ದಾದಿ ಹೇಳುತ್ತಾರೆ. ಪ್ರತಿದಿನ ಬಾಬಾ ಯೋಗಕ್ಕೆ ಬಂದಾಗ ಮಮ್ಮ ಕೂಡ ಯೋಗಕ್ಕೆ ಬರುತ್ತಿದ್ದರು. ಬಾಬಾ ಒಂದು ದಿನ ಕೂಡ ಯಾವ ಮಕ್ಕಳನ್ನು ಯೋಗಕ್ಕೋಸ್ಕರ ಎಬ್ಬಿಸುತ್ತಿರಲಿಲ್ಲ, ಅನ್ಯರಿಗೂ ಎಬ್ಬಿಸಲು ಬಿಡುತ್ತಿರಲಿಲ್ಲ. ಯಾರು ಎದ್ದಿದ್ದಾರೋ ಅವರು ಯೋಗವನ್ನು ಮಾಡಲಿ, ಯಾರು ಮಲಗುತ್ತಾರೋ ಅವರು ಮಲಗಲಿ ಎಂದು ಬಾಬಾ ಹಾಗೆ ಬಿಡುತ್ತಿದ್ದರು. ತಾವಾಗೆ ಯೋಗಕ್ಕೆ ಬಂದರೆ ಒಳ್ಳೆಯ ಮಾತು ಎಂದು ಬ್ರಹ್ಮಾ ತಂದೆ ಹೇಳುತ್ತಿದ್ದರು. ಅವರ ಇಷ್ಟ ಇದ್ದರೆ ಬರಲಿ, ಇಲ್ಲದಿದ್ದರೆ ಬಿಡಲಿ ಎಂದು ಬ್ರಹ್ಮಾ ತಂದೆ ಹೇಳುತ್ತಿದ್ದರು. ಮಮ್ಮ ಒಂದು ದಿನ ಕೂಡ ಯೋಗಕ್ಕೆ ಬರುವುದನ್ನು ತಪ್ಪಿಸುತ್ತಿರಲಿಲ್ಲ. ಅದರಲ್ಲೂ ಬಾಬಾ ಬಂದಾಗ ಸದಾ ಮಮ್ಮ ಬಾಬಾರವರ ಸಮ್ಮುಖದಲ್ಲಿ ಇರುತ್ತಿದ್ದರು. ಆ ದಿನ ಬಾಬಾ ಮುರುಳಿಯನ್ನು ನುಡಿಸುತ್ತಿದ್ದರು, ಆದರೆ ಅಲ್ಲಿ ಮಮ್ಮ ಇರಲಿಲ್ಲ. ನಾವೆಲ್ಲ ಮಮ್ಮ ಇರದೇ ಇರುವುದನ್ನು ನೋಡಿ ಬಾಬಾರವರಿಗೆ ಹೇಳಿದೆವು, ಬಾಬಾ ಮಮ್ಮ ಬಂದಿಲ್ಲ, ನಾವು ಮಮ್ಮಾರವರನ್ನು ಕರೆದುಕೊಂಡು ಬರುತ್ತೇವೆ ಎಂದು. ಬಾಬಾ ಹೇಳಿದರು, ಯಾರನ್ನೂ ಕರೆಯುವುದು ಬೇಡ, ಯಾರಿಗೆ ಯೋಗದಲ್ಲಿ ಆಸಕ್ತಿ ಇದೆಯೋ, ಮುರುಳಿಯಲ್ಲಿ ಆಸಕ್ತಿ ಇದೆಯೋ ಅವರು ತಾವಾಗೆ ಬರುತ್ತಾರೆ ಎಂದು ಬಾಬಾ ಹೇಳಿದರು. ಕ್ಲಾಸ್ ಮುಗಿದ ನಂತರ ನಾವು ಮಮ್ಮಾರವರ ಬಳಿ ಹೋದೆವು. ಮಮ್ಮಾರವರ ಬಳಿ ಹೋಗಿ ಮಮ್ಮಾರವರಿಗೆ ಬಾಬಾ ಈ ರೀತಿ ಹೇಳಿದರು ಎಂದು ಹೇಳಲಿಲ್ಲ. ಮಮ್ಮಾರವರಿಗೆ ಹೇಳಿದೆವು, ಮಮ್ಮ ಬಾಬಾ ನಿಮ್ಮನ್ನು ನೆನಪು ಮಾಡಿಕೊಂಡರು ಎಂದು. ಬಾಬಾ ನೆನಪು ಮಾಡಿಕೊಂಡರು ಅನ್ನುವ ಶಬ್ದವನ್ನು ಕೇಳಿದ ತಕ್ಷಣ ಮಮ್ಮಾರವರ ಚೆಹರೆಯೇ ಕೆಂಪಾಗಿ ಬಿಟ್ಟಿತು. ಮಮ್ಮಾರವರಿಗೆ ಅಷ್ಟೊಂದು ಖುಷಿಯಾಯಿತು. ಅದನ್ನು ನೋಡಿ ದಾದಿ ಹೇಳುತ್ತಾರೆ, ನನಗೂ ಅನುಭವ ಆಯಿತು, ನಾವು ಕೂಡ ಬಾಬಾ ನಮ್ಮನ್ನು ನೆನಪು ಮಾಡಿಕೊಂಡಾಗ ಅಷ್ಟೇ ಖುಷಿಯಲ್ಲಿ ಇರಬೇಕು. ನಮ್ಮ ಚೆಹರೆ ಕೂಡ ಬಾಬಾ ನಮ್ಮನ್ನು ನೆನಪು ಮಾಡಿದಾಗ ಅದೇ ರೀತಿ ಕೆಂಪಾಗಬೇಕು ಎಂದು ದಾದಿ ಹೇಳುತ್ತಾರೆ. ಮಮ್ಮಾರವರನ್ನು ನೋಡಿ ನಾನು ಈ ಶಿಕ್ಷಣವನ್ನು ಕಲಿತೆ. ಬಾಬಾ ನಮ್ಮನ್ನು ನೆನಪು ಮಾಡಿದ ತಕ್ಷಣ ನಾನು ಬಾಬಾರವರ ಸಮ್ಮುಖದಲ್ಲಿ ಇದ್ದು ಬಿಡಬೇಕು, ತಕ್ಷಣ ಬಾಬಾರವರ ಸಮ್ಮುಖಕ್ಕೆ ಹೋಗಬೇಕು ಅನ್ನುವ ಮಾತನ್ನು ಮಮ್ಮಾರವರನ್ನು ನೋಡಿ ಕಲಿತೆ ಎಂದು ದಾದಿ ಹೇಳುತ್ತಾರೆ. ಮಮ್ಮ ಎಂದೂ ಯಾವ ಕೆಲಸವನ್ನು ಹೇಳಿಸಿಕೊಂಡು ಮಾಡುತ್ತಿರಲಿಲ್ಲ. ಅನೇಕ ಬಾರಿ ಮಕ್ಕಳು ತಪ್ಪು ಮಾಡಿದರೂ ಕೂಡ ಬಾಬಾ ಮಮ್ಮಾರವರಿಗೆ ಶಿಕ್ಷಣವನ್ನು ಕೊಡುತ್ತಿದ್ದರು. ಮಮ್ಮಾರವರಿಗೆ ಬ್ರಹ್ಮಾ ತಂದೆ ಪ್ರತಿಯೊಂದು ಮಾತಿನ ಶಿಕ್ಷಣ ಕೊಟ್ಟಾಗ ಮಮ್ಮಾರವರ ಚೆಹರೆಯಲ್ಲಿ ಎಂದೂ ಕೂಡ ಬೇಸರ ಕಾಣಿಸುತ್ತಿರಲಿಲ್ಲ. ಮಮ್ಮ ಬಾಬಾ ಹೇಳುವ ಪ್ರತಿಯೊಂದು ಮಾತಿಗೂ ಹೌದು ಬಾಬಾ ಎಂದು ತಲೆಯನ್ನು ಅಲುಗಾಡಿಸುತ್ತಿದ್ದರು. ಯಾವ ಮಾತಿಗೂ ಕೂಡ ನಾನು ಈ ರೀತಿ ಮಾಡಿಲ್ಲ, ಇದು ನನ್ನ ತಪ್ಪು ಅಲ್ಲ ಎಂದೂ ಮಮ್ಮ ಹೇಳಲೇ ಇಲ್ಲ. ಬಾಬಾ ಏನೇ ಹೇಳಿದರು ಮಮ್ಮ ಹೌದು ಬಾಬಾ, ಹೌದು ಬಾಬಾ ಎಂದು ಹೇಳುತ್ತಿದ್ದರು. ಮಮ್ಮಾರವರಿಗೆ ಬಾಬಾ ಎಷ್ಟೇ ಶಿಕ್ಷಣವನ್ನು ಕೊಟ್ಟರೂ ಕೂಡ ಮಮ್ಮಾರವರ ಚೆಹರೆಯಲ್ಲಿ ದುಃಖದ ಅಲೆ ಕೂಡ ಕಾಣಿಸುತ್ತಿರಲಿಲ್ಲ. ಮಮ್ಮ ಎಂದೂ ಯಾವ ಮಾತನ್ನು ಸಿದ್ಧ ಮಾಡಿ ತೋರಿಸುತ್ತಿರಲಿಲ್ಲ. ನಾನು ಸರಿ ಇದ್ದೇನೆ, ನಾನು ಮಾಡುತ್ತಿರುವುದು ಸರಿ, ನಾನು ತಪ್ಪನ್ನು ಮಾಡಿಲ್ಲ ಎಂದು ತಮ್ಮ ಮಾತನ್ನು ಎಂದೂ ಮಮ್ಮ ಸ್ಪಷ್ಟಪಡಿಸಲು ಹೋಗುತ್ತಿರಲಿಲ್ಲ. ಬಾಬಾ ಏನನ್ನೇ ಹೇಳಿದರು ಹೌದು ಹೌದು ಎಂದು ಸ್ವೀಕಾರ ಮಾಡುತ್ತಿದ್ದರು. ದಾದಿ ಹೇಳುತ್ತಾರೆ, ಮಮ್ಮಾರವರನ್ನು ನೋಡಿ ನಾನು ಈ ಗುಣವನ್ನು ಕಲಿತೆ. ಬಾಬಾ ಏನೇ ಶಿಕ್ಷಣವನ್ನು ಕೊಟ್ಟರೂ ಕೂಡ ನಾನು ತಕ್ಷಣ ಹೌದು ಬಾಬಾ ಎಂದು ಸ್ವೀಕಾರ ಮಾಡಲು ಪ್ರಾರಂಭ ಮಾಡಿದೆ. ನಾನು ಎಂದೂ ಕೂಡ ನನ್ನ ಮಾತನ್ನು ಸಿದ್ಧ ಮಾಡುತ್ತಿರಲಿಲ್ಲ, ಸಿದ್ಧ ಮಾಡುವುದನ್ನು ಬಿಟ್ಟು ಬಿಟ್ಟೆ ಎಂದು ದಾದಿ ಹೇಳುತ್ತಾರೆ. ಒಮ್ಮೆ ದಾದಿ ಪೂನಾದಲ್ಲಿ ಇದ್ದಾಗ ಮಮ್ಮ ಬಂದಿದ್ದರು. ಮಮ್ಮಾರವರ ಸಮ್ಮುಖದಲ್ಲಿ ದಾದಿಯವರ ಜೊತೆಗಿದ್ದಂತಹ ಎಲ್ಲಾ ಸೋದರಿಯರು ಕುಳಿತುಕೊಂಡು ಮಮ್ಮ
ಈ ಜ್ಞಾನದ ಮಾತಿನ ಬಗ್ಗೆ ಇನ್ನೂ ಸ್ವಲ್ಪ ಸ್ಪಷ್ಟಪಡಿಸಿ ಎಂದು ಕೇಳಿದರು. ಆಗ ಮಮ್ಮ ಹೇಳಿದರು, ಬಾಬಾ ಏನು ಹೇಳಿದ್ದಾರೋ ಅದು ಸರಿಯಿದೆ, ಇನ್ನು ಅದರಲ್ಲಿ ನನ್ನ ವಿಚಾರ ಏನೂ ಮಿಕ್ಸ್ ಮಾಡಲು ನನ್ನ ಬಳಿ ಯಾವ ವಿಚಾರವೂ ಇಲ್ಲ. ಪರಮಾತ್ಮ ತಂದೆ ಹೇಳಿದ್ದಾರೆ ಅಂದ ಮೇಲೆ ಅದು ಸತ್ಯ, ಅದರಲ್ಲಿ ನಾನು ನನ್ನ ವಿಚಾರವನ್ನು ಮಿಕ್ಸ್ ಮಾಡುವುದಿಲ್ಲ. ನನ್ನ ವಿಚಾರ ಹೀಗಿದೆ ಎಂದು ಹೇಳುವುದೂ ಕೂಡ ತಪ್ಪಾಗಿದೆ ಎಂದು ಮಮ್ಮ ಹೇಳಿದರು. ಬಾಬಾ ಹೇಳಿದ್ದನ್ನು ತಲೆ ಬಾಗಿಸಿಕೊಂಡು ಒಪ್ಪಿಕೊಳ್ಳಬೇಕು ಅನ್ನುವ ಮಾತನ್ನು ಮಮ್ಮ ನಮಗೆ ಕಲಿಸಿದರು. ದಾದಿ ಹೇಳುತ್ತಾರೆ, ಅದಕ್ಕಿಂತ ಮೊದಲು ನಾನು ಹೇಳುತ್ತಿದ್ದೆ ನನ್ನ ವಿಚಾರ ಹೀಗಿದೆ, ನನ್ನ ವಿಚಾರ ಹೀಗಿದೆ ಎಂದು. ಮಮ್ಮ ಆ ಶಿಕ್ಷಣವನ್ನು ಕೊಟ್ಟ ನಂತರ ಬಾಬಾ ಏನನ್ನು ಹೇಳುತ್ತಿದ್ದಾರೋ ಸರಿ ಹೇಳುತ್ತಿದ್ದಾರೆ, ಅದನ್ನು ನಾನು ಸ್ವೀಕಾರ ಮಾಡಬೇಕು, ಅದರಂತೆ ನಡೆಯಬೇಕು ಅನ್ನುವ ಮಾತನ್ನು ನಾನು ಮಮ್ಮಾರವರನ್ನು ನೋಡಿ ಕಲಿತೆ ಎಂದು ದಾದಿ ಹೇಳುತ್ತಾರೆ. ಒಂದು ದಿನ ದಾದಿ ಮಮ್ಮಾರವರ ಸಮ್ಮುಖದಲ್ಲಿ ಕುಳಿತಿದ್ದೆ ಎಂದು ಹೇಳುತ್ತಾರೆ. ಮಮ್ಮಾರವರ ಸಮ್ಮುಖದಲ್ಲಿ ಕುಳಿತು ನಾನು ಮಮ್ಮಾರವರಿಗೆ ಕೇಳಿದೆ, ಮಮ್ಮ ಈಗ ನಾನು ಏನು ಪುರುಷಾರ್ಥವನ್ನು ಮಾಡಲಿ ಎಂದು. ಆಗ ಮಮ್ಮ ಹೇಳಿದರು, ಪ್ರತಿ ಕ್ಷಣ ನನ್ನ ಅಂತಿಮ ಕ್ಷಣ ಎಂದು ತಿಳಿದುಕೋ ಎಂದು. ದಾದಿ ಹೇಳುತ್ತಾರೆ, ಅವತ್ತಿನಿಂದ ಇವತ್ತಿನವರೆಗೂ ಮಮ್ಮ ಹೇಳಿಕೊಟ್ಟಂತಹ ಆ ಮಂತ್ರ ನನಗೆ ಮರೆತು ಹೋಗುವುದಿಲ್ಲ. ನಾನು ಪ್ರತಿ ಕ್ಷಣ ನನ್ನ ಜೀವನದ ಅಂತಿಮ ಕ್ಷಣ ಎಂದು ತಿಳಿದುಕೊಂಡೆ, ಅಂದಿನಿಂದ ಇಂದಿನವರೆಗೂ ಪುರುಷಾರ್ಥವನ್ನು ಮಾಡುತ್ತಿದ್ದೇನೆ ಎಂದು ದಾದಿ ಹೇಳುತ್ತಾರೆ. ದಾದಿ ಹೇಳುತ್ತಾರೆ, ನಾನು ಒಮ್ಮೆ ಮಮ್ಮಾರವರಿಗೆ ಕೇಳಿದೆ, ಮಮ್ಮ ನೀವು ಬಾಬಾರವರನ್ನು ಹೇಗೆ ನೆನಪು ಮಾಡುತ್ತೀರಾ ಎಂದು. ಆಗ ಮಮ್ಮ ಹೇಳಿದರು, ನನ್ನ ಬುದ್ಧಿಯನ್ನು ನಾನು ಬ್ಲ್ಯಾಂಕ್ ಮಾಡುತ್ತೇನೆ, ಬುದ್ಧಿಯಲ್ಲಿ ಯಾವ ವಿಚಾರವನ್ನೂ ನಾನು ಮಾಡುವುದಿಲ್ಲ. ಆಗ ದಾದಿ ಹೇಳುತ್ತಾರೆ, ನಾನು ಪುನಃ ಕೇಳಿದೆ, ನೀವು ಎಲ್ಲಾ ವಿಚಾರವನ್ನು ಬಿಟ್ಟು ಪರಮಾತ್ಮ ತಂದೆಯ ನೆನಪಿನಲ್ಲಿ ತಲ್ಲೀನ ಆಗಿ ಬಿಡುತ್ತೀರೇನು, ಪರಮಾತ್ಮ ತಂದೆಯ ನೆನಪಿನಲ್ಲಿ ಸಮಾವೇಶ ಆಗಿ ಬಿಡುತ್ತೀರೇನು ಎಂದು ನಾನು ಕೇಳಿದೆ ಎಂದು ದಾದಿ ಹೇಳುತ್ತಾರೆ. ಆಗ ಮಮ್ಮ ಹೇಳಿದರು, ಪರಮಾತ್ಮ ತಂದೆಯ ನೆನಪಿನಲ್ಲಿ ಸಮಾವೇಶ ಆಗುವುದರಲ್ಲಿ ಏನು ದೊಡ್ಡ ಮಾತಿದೆ, ಸಹಜವಾಗಿ ಪರಮಾತ್ಮನ ನೆನಪಿನಲ್ಲಿ ತಲ್ಲೀನ ಆಗಬಹುದು, ಸಮಾವೇಶ ಆಗಬಹುದು ಎಂದು ಮಮ್ಮ ಹೇಳಿದರು. ಮಮ್ಮ ಹೇಳಿದರು, ನನ್ನ ಬುದ್ಧಿ ಖಾಲಿ ಇದ್ದಾಗ, ನನ್ನ ಬುದ್ಧಿ ಬ್ಲ್ಯಾಂಕ್ ಆಗಿದ್ದಾಗ ಬಾಬಾ ಅದರಲ್ಲಿ ಏನನ್ನು ಬೇಕಾದರೂ ಬರೆಯಬಹುದು. ಒಂದು ವೇಳೆ ನನ್ನ ಬುದ್ಧಿಯಲ್ಲಿ ಬೇರೆ ವಿಚಾರ ತುಂಬಿದ್ದರೆ ಬಾಬಾ ಏನನ್ನಾದರೂ ಬರೆಯಬೇಕು ಅಂದುಕೊಂಡರೆ ಬಾಬಾ ಎಲ್ಲಿ ಬರೆಯುತ್ತಾರೆ? ಅದಕ್ಕೋಸ್ಕರ ನಾನು ಸದಾ ನನ್ನ ಬುದ್ಧಿಯನ್ನು ಖಾಲಿ ಇಟ್ಟುಕೊಳ್ಳುತ್ತೇನೆ, ಖಾಲಿ ಇಟ್ಟುಕೊಂಡು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸಮಾವೇಶ ಆಗಿರುತ್ತೇನೆ ಎಂದು ಮಮ್ಮ ಹೇಳಿದರು. ಆಗ ಪುನಃ ನಾನು ಮಮ್ಮಾರವರಿಗೆ ಕೇಳಿದೆ ಎಂದು ದಾದಿ ಹೇಳುತ್ತಾರೆ, ಮಮ್ಮ ನೀವು ನಿಮ್ಮ ಮನಸ್ಸನ್ನು ಹೇಗೆ ಶಾಂತವಾಗಿ ಇಟ್ಟುಕೊಳ್ಳುತ್ತೀರಾ, ನಿಮ್ಮ ಮನಸ್ಸಿನಲ್ಲಿ ಬೇರೆ ವಿಚಾರ ಬರುವುದಿಲ್ಲವೇ ಎಂದು. ಆಗ ಮಮ್ಮ ಹೇಳಿದರು, ನಾನು ನನ್ನ ಮನಸ್ಸಿಗೆ ಹೇಳುತ್ತೇನೆ, ಈಗ ನೀನು ಶಾಂತವಾಗಿರು, ನನಗೆ ಅವಶ್ಯಕತೆ ಇದ್ದಾಗ ನಾನೇ ನಿನಗೆ ಕೆಲಸ ಕೊಡುತ್ತೇನೆ, ಆಗ ವಿಚಾರ ಮಾಡು, ಅಲ್ಲಿಯವರೆಗೂ ನೀನು ಶಾಂತವಾಗಿರು ಎಂದು ನನ್ನ ಮನಸ್ಸಿಗೆ ಹೇಳುತ್ತೇನೆ, ನನ್ನ ಮನಸ್ಸು ಶಾಂತವಾಗಿರುತ್ತದೆ ಎಂದು ಮಮ್ಮ ಹೇಳಿದರು. ಮನಸ್ಸು ಸಣ್ಣ ಬೇಬಿಯಾಗಿದೆ, ಮಗು ಆಗಿದೆ, ಅದು ನಾನು ಹೇಳಿದಂತೆ ಕೇಳುತ್ತದೆ ಎಂದು ಮಮ್ಮ ಹೇಳಿದರು. ಆ ಮಾತನ್ನು ಕೇಳಿದ ತಕ್ಷಣ ದಾದಿ ವಿಚಾರ ಮಾಡಿದರು, ಮಮ್ಮ ಹೇಗೆ ಮನಸ್ಸನ್ನು ಖಾಲಿ ಇಟ್ಟುಕೊಂಡಿದ್ದಾರೋ ಹಾಗೆ ನಾನು ಕೂಡ ಮನಸ್ಸು ಬುದ್ಧಿಯನ್ನು ಖಾಲಿ ಇಟ್ಟುಕೊಳ್ಳಬೇಕು, ಮನಸ್ಸಿನಲ್ಲಿ ಒಂದು ವ್ಯರ್ಥ ಸಂಕಲ್ಪ ಇರಬಾರದು, ಬಾಬಾ ಯಾವಾಗ ಬೇಕಾದರೂ ನನ್ನ ಬುದ್ಧಿಯಲ್ಲೂ ಏನನ್ನು ಬೇಕಾದರೂ ಬರೆಯಲು ಬಾಬಾರವರಿಗೆ ಸಾಧ್ಯ ಆಗಬೇಕು ಎಂದು ನಾನು ಅಂದಿನಿಂದ ಮನಸ್ಸನ್ನು ಖಾಲಿ ಇಟ್ಟುಕೊಂಡು, ಮನಸ್ಸನ್ನು ಶಾಂತವಾಗಿ ಇಟ್ಟುಕೊಂಡು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸಮಾವೇಶ ಆಗುವ ಅಭ್ಯಾಸವನ್ನು ಮಾಡಿದೆ ಎಂದು ದಾದೀಜಿ ಹೇಳುತ್ತಾರೆ. ಒಮ್ಮೆ ಬಾಬಾ ಮಮ್ಮಾರವರನ್ನು ಲಕ್ಷ್ಮೀನಾರಾಯಣರ ಚಿತ್ರ ಮಾಡಿಸುವುದಕ್ಕೋಸ್ಕರ ಬಾಂಬೆಗೆ ಕಳಿಸಿದ್ದರು, ಅಲ್ಲಿ ನಾನು ಕೂಡ ಇದ್ದೆ ಎಂದು ಜಾನಕಿ ದಾದೀಜಿ ಹೇಳುತ್ತಾರೆ. ಮಮ್ಮ ಲಕ್ಷ್ಮೀನಾರಾಯಣರ ಚಿತ್ರವನ್ನು ಬರೆಸುವಾಗ ಇದೇ ರೀತಿ ಕಣ್ಣಿರಬೇಕು, ಇದೇ ರೀತಿ ಕಿವಿ ಇರಬೇಕು, ಇದೇ ರೀತಿ ಹಾರ ಇರಬೇಕು ಎಂದು ಆರ್ಟಿಸ್ಟ್ಗೆ ಹೇಳುತ್ತಿದ್ದರು. ಆ ಚಿತ್ರ ಬರೆಯುವವರು ಇವರು ಹೇಗೆ ಇಷ್ಟೆಲ್ಲ ಹೇಳುತ್ತಿದ್ದಾರೆ ಎಂದು ಆಶ್ಚರ್ಯ ಪಡುತ್ತಿದ್ದರು. ಮಮ್ಮ ಆ ಒಂದೊಂದು ಮಾತನ್ನು ಹೇಳಿ ಲಕ್ಷ್ಮೀನಾರಾಯಣರ ಚಿತ್ರವನ್ನು ಹೀಗೆ ಬರೆಯಿರಿ ಎಂದು ಹೇಳುವಾಗ ನಾನು ಮಮ್ಮಾರವರ ಮುಖವನ್ನೇ ನೋಡುತ್ತಿದ್ದೆ, ನನಗೆ ಅನುಭವ ಆಗುತ್ತಿತ್ತು, ಮಮ್ಮ ಇಲ್ಲಿ ಕುಳಿತು ಹೇಳುತ್ತಿಲ್ಲ, ವೈಕುಂಠದಲ್ಲಿ ಕುಳಿತು ಲಕ್ಷ್ಮೀನಾರಾಯಣರ ಸ್ವರೂಪದ ಅನುಭವವನ್ನು ಮಾಡುತ್ತಾ ಮಮ್ಮ ಹೇಳುತ್ತಿದ್ದಾರೆ ಎಂದು ನನಗೆ ಅನುಭವ ಆಯಿತು. ನಾನು ಕೂಡ ಅಂದಿನಿಂದ ನಾನು ವೈಕುಂಠದಲ್ಲಿ ಕುಳಿತು
ಲಕ್ಷ್ಮಿಯ ಸ್ವರೂಪದಲ್ಲಿ ನಾರಾಯಣನ ಸ್ವರೂಪದಲ್ಲಿ ಸ್ಥಿತ ಆಗುವ ಅಭ್ಯಾಸವನ್ನು ಮಾಡಲು ಪ್ರಾರಂಭ ಮಾಡಿದೆ ಎಂದು ದಾದಿ ಹೇಳುತ್ತಾರೆ. ಈ ರೀತಿ ಲಕ್ಷ್ಮೀ ನಾರಾಯಣರ ಚಿತ್ರವನ್ನು ತಯಾರು ಮಾಡಿಸುವುದಕ್ಕೋಸ್ಕರ ಮಮ್ಮ 1 ಗಂಟೆ 2 ಗಂಟೆಯವರೆಗೂ ತಪಸ್ಸಿನಲ್ಲಿ ಕುಳಿತುಕೊಳ್ಳುತ್ತಿದ್ದರು. 1-2 ಗಂಟೆ ಆದ ನಂತರ ನಾನು ಮಮ್ಮಾರವರಿಗೆ ಕೇಳುತ್ತಿದ್ದೆ, ಮಮ್ಮ ಎಲ್ಲಿಗೆ ಹೋಗಿದ್ದೀರಿ, ವೈಕುಂಠಕ್ಕೆ ಹೋಗಿದ್ದೀರೇನು ನೀವು ಎಂದು. ಆಗ ಮಮ್ಮ ಹೇಳುತ್ತಿದ್ದರು, ವೈಕುಂಠಕ್ಕೆ ನಾನೇಕೆ ಹೋಗಲಿ, ಅಲ್ಲಿಗೆ ಹೋಗಿ ನಾನು ಏನು ಮಾಡಲಿ, ನಾನು ಬಾಬಾರವರ ಬಳಿ ಹೋಗಿದ್ದೆ. ಬಾಬಾ, ವೈಕುಂಠದಲ್ಲಿ ಏನೇನು ಇರುತ್ತದೆ, ಅಲ್ಲಿ ಲಕ್ಷ್ಮೀ ನಾರಾಯಣರು ಹೇಗೆ ಇರುತ್ತಾರೆ ಅನ್ನುವ ಚಿತ್ರವನ್ನು ತೋರಿಸಿ ಆದೇಶವನ್ನು ಕೊಡುತ್ತಾ ಹೋದರು. ಅವರು ಹೇಗೆ ಆದೇಶವನ್ನು ಕೊಡುತ್ತಾರೋ ಆ ರೀತಿ ನಾನು ಈ ಆರ್ಟಿಸ್ಟ್ಗಳಿಗೆ ಹೇಳುತ್ತಿದ್ದೆ ಎಂದು ಮಮ್ಮ ಹೇಳಿದರು. ಅಂದರೆ ಮಮ್ಮ ಬಾಬಾರವರ ನೆನಪಿನಲ್ಲಿ 2 ಗಂಟೆ 3 ಗಂಟೆ ಮಗ್ನಾಗಿ ಕುಳಿತಿರುತ್ತಿದ್ದರು. ಸೂಕ್ಷ್ಮ ವತನದಲ್ಲೇ ಮಮ್ಮ ಇರುತ್ತಿದ್ದರು. ಅವರಿಗೆ ಈ ಜಗತ್ತಿನ ಸ್ಮೃತಿ ಕೂಡ ಇರುತ್ತಿರಲಿಲ್ಲ ಎಂದು ದಾದಿ ಹೇಳುತ್ತಾರೆ. ಯಾವಾಗ ಮಮ್ಮ ಈ ಅನುಭವವನ್ನು ಹೇಳಿದರು, ನೆಕ್ಸ್ಟ್ ಡೇ ಇಂದ ಮಮ್ಮ ತಪಸ್ಸಿಗೆ ಕುಳಿತು ಸೂಕ್ಷ್ಮ ವತನದಲ್ಲಿ ಬಾಬಾರವರ ಮೂಲಕ ಚಿತ್ರದ ಬಗ್ಗೆ ಕೇಳುವಾಗ ದಾದಿ ಅನುಭವ ಮಾಡಲು ಪ್ರಾರಂಭ ಮಾಡಿದರು. ಮಮ್ಮ ಬಾಬಾ ಸೂಕ್ಷ್ಮ ವತನದಲ್ಲಿ ಕುಳಿತಿದ್ದಾರೆ, ಅವರ ಮಧ್ಯದಲ್ಲಿ ನಾನು ಕುಳಿತಿದ್ದೇನೆ, ಮಮ್ಮ ಬಾಬಾ ಇಬ್ಬರೂ ಕೂಡ ನನಗೆ ಶಕ್ತಿಯನ್ನು ತುಂಬುತ್ತಿದ್ದಾರೆ ಎಂದು ನಾನು ಅನುಭವ ಮಾಡಲು ಪ್ರಾರಂಭ ಮಾಡಿದೆ ಎಂದು ದಾದಿ ಹೇಳುತ್ತಾರೆ. ದಾದಿ ತಮ್ಮ ನಿಶ್ಚಯದ ಪರೀಕ್ಷೆಯ ಬಗ್ಗೆ ಹೇಳುತ್ತಾರೆ. ಬ್ರಹ್ಮ ತಂದೆ ನನ್ನ ನಿಶ್ಚಯ ಅಲುಗಾಡುತ್ತದೆಯೋ ಇಲ್ಲವೋ ಎಂದು ನನ್ನನ್ನು ಬಹಳ ಪರೀಕ್ಷೆ ಮಾಡುತ್ತಿದ್ದರು. ನನಗೆ ಬಹಳಷ್ಟು ಬಾರಿ ಆರೋಗ್ಯ ಸರಿ ಇರುತ್ತಿರಲಿಲ್ಲ. ನಾವೆಲ್ಲಾ ಪೇಷಂಟ್ಗಳು ಒಂದೇ ರೂಮಿನಲ್ಲಿ ಮಲಗಿರುತ್ತಿದ್ದೆವು. ಬಾಬಾ ಆ ರೂಮಿಗೆ ಬರುತ್ತಿದ್ದರು, ನನ್ನ ಅಕ್ಕಪಕ್ಕದಲ್ಲಿ ಮಲಗಿರುವ ಪೇಷಂಟ್ಗಳನ್ನು ವಿಚಾರಿಸುತ್ತಿದ್ದರು, ನೀವು ಹೇಗಿದ್ದೀರಾ, ಔಷಧಿಯನ್ನು ತೆಗೆದುಕೊಳ್ಳಿ ಎಂದು ಹೇಳಿ ಅಲ್ಲಿದ್ದ ಎಲ್ಲಾ ಪೇಷಂಟ್ ಅನ್ನು ವಿಚಾರಿಸಿ ನನಗೆ ಮಾತ್ರ ಏನನ್ನೂ ಕೇಳದೆ ಬಾಬಾ ಹಾಗೆ ಹೋಗುತ್ತಿದ್ದರು. ಈ ರೀತಿ ಬಾಬಾ ಬಹಳಷ್ಟು ನನ್ನ ನಿಶ್ಚಯದ ಪರೀಕ್ಷೆಯನ್ನು ಮಾಡಿದರು. ಒಂದು ಬಾರಿ ನನಗೆ ಬಹಳಷ್ಟು ಕೆಮ್ಮು ಬಂದಿತ್ತು, ನಾನು ಹಗಲು ರಾತ್ರಿ ಕೆಮ್ಮುತ್ತಿದ್ದೆ. ನನ್ನ ರೂಮಿನ ಎದುರುಗಡೆ ವಿಶ್ವಕಿಶೋರ್ ದಾದಾರವರ ರೂಮ್ ಇತ್ತು. ನಾನು ಕೆಮ್ಮುವುದರಿಂದ ಅವರಿಗೆ ನಿದ್ದೆ ಬರುತ್ತಿರಲಿಲ್ಲ. ಅವರು ಹೋಗಿ ಬಾಬಾರವರಿಗೆ ಹೇಳಿದರು, ಬಾಬಾ ಇವರು ಬಹಳ ಕೆಮ್ಮುತ್ತಾರೆ, ದಾದಿ ಕೆಮ್ಮುತ್ತಾ ರಾತ್ರಿಯೆಲ್ಲ ನಿದ್ದೆ ಮಾಡುವುದಿಲ್ಲ, ಇವರಿಗೆ ಒಂದು ಇಂಜೆಕ್ಷನ್ ಅನ್ನು ಮಾಡಿದರೆ ಇವರಿಗೆ ರಾತ್ರಿ ನಿದ್ದೆ ಬರುತ್ತದೆ. ಆದರೆ ಇವರು ನಾವು ಇಂಜೆಕ್ಷನ್ ಮಾಡುತ್ತೇವೆ ಅಂದರೆ ಕೇಳುವುದೇ ಇಲ್ಲ, ದಾದಿ ಯಾವ ಮಾತ್ರೆಯನ್ನೂ ತೆಗೆದುಕೊಳ್ಳುವುದಿಲ್ಲ, ಇಂಜೆಕ್ಷನ್ ಕೂಡ ಮಾಡಿಸಿಕೊಳ್ಳುವುದಿಲ್ಲ. ಬಾಬಾ ನೀವಾದರೂ ಬಂದು ದಾದಿಗೆ ಹೇಳಿ ಎಂದು ವಿಶ್ವಕಿಶೋರ್ ದಾದ ಬ್ರಹ್ಮ ತಂದೆಗೆ ಹೇಳಿದರು. ನಾನು ಆ ಸಮಯದಲ್ಲಿ ಕೆಮ್ಮುತ್ತಾ ಕುಳಿತಿದ್ದೆ, ತಕ್ಷಣ ಬಾಬಾರವರಿಂದ ಶಕ್ತಿಯ ಕರೆಂಟ್ ನನ್ನಲ್ಲಿ ಪಾಸ್ ಆಗುತ್ತಿರುವ ಅನುಭವ ನನಗೆ ಆಯಿತು. ವಿಶ್ವಕಿಶೋರ್ ದಾದ ಬಾಬಾರವರ ಸಮ್ಮುಖದಲ್ಲೇ ನಿಂತಿದ್ದರು, ಬಾಬಾ ನನಗೆ ಶಕ್ತಿಯ ಕರೆಂಟ್ ಅನ್ನು ಕೊಡುತ್ತಿದ್ದರು. ನಾನು ಬಾಬಾರವರ ಶಕ್ತಿಯ ಕಿರಣವನ್ನು ಪಡೆದುಕೊಳ್ಳುತ್ತಾ ಹಾಗೇ ನಿದ್ದೆ ಮಾಡಿಬಿಟ್ಟೆ. ಆಗ ಬಾಬಾ ವಿಶ್ವಕಿಶೋರ್ ದಾದಾರವರಿಗೆ ಹೇಳಿದರು, ಹೋಗಿ ನೋಡಿಕೊಂಡು ಬನ್ನಿ, ಮಗು ಮಲಗಿದೆಯಾ ಎಂದು ಹೇಳಿದರು. ವಿಶ್ವಕಿಶೋರ್ ದಾದಾ ಬಂದು ನೋಡಿದರು, ನಾನು ಮಲಗಿದ್ದೆ. ವಿಶ್ವಕಿಶೋರ್ ದಾದಾ ಹೋಗಿ ಬಾಬಾರವರಿಗೆ ಹೇಳಿದರು, ಬಾಬಾ ಅವರು ಮಲಗಿದ್ದಾರೆ ಎಂದು. ನಂತರ ಬಾಬಾ ಮಮ್ಮಾರವರನ್ನು ಕರೆದರು, ಮಮ್ಮಾರವರಿಗೆ ಹೇಳಿದರು, ಮಗು ದಿನಾ ಹೋಗಿ ಜನಕ್ ಮಗುವನ್ನು ಮಾತನಾಡಿಸುತ್ತೀಯ, ನೋಡುತ್ತೀಯಾ ಎಂದು ಕೇಳಿದರು. ಮಮ್ಮ ಹೇಳಿದರು, ಇಲ್ಲ ಬಾಬಾ ನಾನು ಅವರನ್ನು ನೋಡಲು ಹೋಗಿಲ್ಲ ಎಂದು. ಆಗ ತಕ್ಷಣ ಬಾಬಾ ಮಮ್ಮಾರವರನ್ನು ನನ್ನ ಬಳಿ ಕಳಿಸಿದರು. ಮಮ್ಮ ನನ್ನ ರೂಮಿಗೆ ಬಂದರು. ಮಮ್ಮ ಬಂದ ತಕ್ಷಣ ನನಗೆ ಅನುಭವ ಆಯಿತು, ಯಾರೋ ನನ್ನ ಎದುರಿಗೆ ಬಂದು ನಿಂತಿದ್ದಾರೆ, ಅವರ ನೆರಳು ನನ್ನ ಮೇಲೆ ಬಿದ್ದಿದೆ ಎಂದು. ನಾನು ತಕ್ಷಣ ಕಣ್ಣನ್ನು ಬಿಟ್ಟೆ, ಸಮ್ಮುಖದಲ್ಲಿ ಮಮ್ಮಾರವರನ್ನು ನೋಡಿದೆ. ಮಮ್ಮ ಜನಕ್ ಎಂದು ಕರೆದರು. ನಾನು ಹೇಳಿ ಮಮ್ಮ ಎಂದು ಕೇಳಿದೆ. ಆಗ ಮಮ್ಮ ನನ್ನ ಕಾಟಿನ ಮೇಲೆ ಕುಳಿತು ನನ್ನನ್ನು ಮಡಿಲಿನಲ್ಲಿ ಮಲಗಿಸಿಕೊಂಡರು. ತಕ್ಷಣ ಮಮ್ಮ ಸಂದೇಶಕ್ಕೆ ಹೋಗುತ್ತಿದ್ದ ದಾದಿಯನ್ನು ಕರೆದು, ನೀವು ಮೇಲೆ ಹೋಗಿ ಬಾಬಾರವರನ್ನು ಕೇಳಿಕೊಂಡು ಬನ್ನಿ, ಇವರಿಗೆ ಏನು ಔಷಧಿ ಕೊಡಬೇಕು ಎಂದು ಬಾಬಾರವರನ್ನು ಕೇಳಿಕೊಂಡು ಬನ್ನಿ ಎಂದು ದಾದಿಯನ್ನು ಸಂದೇಶಕ್ಕೆ ಕಳಿಸಿದರು. ಆ ದಾದಿ ಮೇಲೆ ಹೋಗಿ ಸಂದೇಶವನ್ನು ಕೇಳಿಕೊಂಡು ಬಂದು ಕೊನೆಗೆ ಒಂದು ಕಷಾಯವನ್ನು ಮಾಡಿ ಮಮ್ಮಾರವರ ಕೈಯಲ್ಲಿ ಕೊಟ್ಟರು. ಮಮ್ಮ ಅದನ್ನು ಒಂದು ಸ್ಪೂನಿನಿಂದ ನನಗೆ ಕುಡಿಸುತ್ತಾ ಹೋದರು. ಸಣ್ಣ ಮಗುವಿಗೆ ಕುಡಿಸುವಂತೆ ಮಮ್ಮ ನನಗೆ ಆ ಕಷಾಯವನ್ನು ಕುಡಿಸಿದರು. ಈ ರೀತಿ ಮಮ್ಮ ನನಗೆ ಕಷಾಯವನ್ನು ಕುಡಿಸಿ ನನ್ನನ್ನು ಮಲಗಿಸಿದರು. ನಂತರ ಮಮ್ಮ ಅಲ್ಲಿಂದ ಹೋದರು. ಮರುದಿನ
ಬಾಬಾ ಅಲ್ಲಿಗೆ ಬಂದರು. ಮಮ್ಮ ನನ್ನನ್ನು ಹೇಗೆ ನೋಡಿಕೊಂಡರು ಅಂದರೆ, ಮಮ್ಮ ಬಾಬಾ ನೋಡಲಿ ಅಥವಾ ತೋರಿಕೆಗೆ ಮಾಡಬೇಕು ಎಂದು ಎಂದೂ ಸೇವೆಯನ್ನು ಮಾಡುತ್ತಿರಲಿಲ್ಲ. ಮಮ್ಮ ಜಾಸ್ತಿ ಶಬ್ದದಲ್ಲಿ ಬರುತ್ತಿರಲಿಲ್ಲ. ತಾವು ಏನೇ ಸೇವೆಯನ್ನು ಮಾಡಿದರೂ ಕೂಡ ನಾನು ಇಷ್ಟೊಂದು ಸೇವೆಯನ್ನು ಮಾಡಿದೆ ಎಂದು ಎಂದೂ ಮಮ್ಮ ವರ್ಣನೆಯನ್ನು ಮಾಡುತ್ತಿರಲಿಲ್ಲ. ದಾದಿ ಹೇಳುತ್ತಾರೆ, ನಾನು ಮಮ್ಮಾರವರನ್ನು ನೋಡಿ ಶಾಂತಿಯಲ್ಲಿ ಇರುವುದನ್ನು ಕಲಿತೆ. ಅದರ ಜೊತೆ ಜೊತೆಗೆ ಎಂದೂ ನಾನು ಮಾಡಿದ ಸೇವೆಯ ಬಗ್ಗೆ ಎಲ್ಲೂ ವರ್ಣನೆಯನ್ನು ಮಾಡಬಾರದು ಅನ್ನುವ ಮಾತನ್ನು ನಾನು ಮಮ್ಮಾರವರಿಂದ ಕಲಿತೆ ಎಂದು ದಾದಿ ಹೇಳುತ್ತಾರೆ. ದಾದಿ ಪೂನಾದಲ್ಲಿ ಇದ್ದಾಗ ಮಮ್ಮ ಬೆಂಗಳೂರಿನಲ್ಲಿ ಒಂದೂವರೆ ತಿಂಗಳು ಎರಡು ತಿಂಗಳು ಸೇವೆಯನ್ನು ಮಾಡಿ ಪೂನಾಕ್ಕೆ ಹೊರಟಿದ್ದರು. ಮಮ್ಮಾರವರನ್ನು ಪೂನಾಕ್ಕೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಪೂನಾದಿಂದ ಒಬ್ಬ ಅಣ್ಣ ಬೆಂಗಳೂರಿಗೆ ಬಂದಿದ್ದರು. ಬೆಂಗಳೂರಿನಲ್ಲಿರುವವರೆಲ್ಲ ಮಮ್ಮ ಹೋಗುವುದನ್ನು ನೋಡಿ ಬಹಳ ಜೋರಾಗಿ ಅಳುತ್ತಿದ್ದರು. ಎಲ್ಲರೂ ಅಳುತ್ತಾ ಮಮ್ಮಾರವರನ್ನು ಕಳಿಸಿದರು. ಆ ಸೋದರ ಮಮ್ಮಾರವರನ್ನು ಪೂನಾಕ್ಕೆ ಕರೆದುಕೊಂಡು ಬಂದ ನಂತರ ಅವನು ಅಳುತ್ತಾ ನಿಂತಿದ್ದ. ನಾನು ಅವನಿಗೆ ಕೇಳಿದೆ, ಏಕೆ ಅಳುತ್ತಿದ್ದೀಯಾ ಸಹೋದರ ಎಂದು ದಾದಿ ಹೇಳುತ್ತಾರೆ. ಆಗ ಆ ಅಣ್ಣ ಹೇಳಿದ, ಬೆಂಗಳೂರಿನಲ್ಲಿ ಎಲ್ಲಾ ಅಣ್ಣಂದಿರು ಅಕ್ಕಂದಿರು ಮಮ್ಮಾರವರನ್ನು ಕಳಿಸಲು ಇಷ್ಟಪಡದೆ ಬಹಳಷ್ಟು ಜೋರಾಗಿ ಅಳುತ್ತಿದ್ದರು. ಅವರು ಅಳುತ್ತಿದ್ದನ್ನು ನೋಡಿ ಈಗಲೂ ನನಗೆ ಅಳು ಬರುತ್ತಿದೆ ಎಂದು ಆ ಅಣ್ಣ ಹೇಳಿದ. ಆಗ ನಾನು ಮಮ್ಮಾರವರನ್ನು ಕೇಳಿದೆ, ಮಮ್ಮ ಬೆಂಗಳೂರಿನಲ್ಲಿ ಸೇವೆ ಹೇಗೆ ನಡೆಯಿತು, ಏಕೆ ಅಲ್ಲಿ ಅವರು ಅತ್ತರು, ಅಲ್ಲಿ ಏನಾಯಿತು ಎಂದು. ಮಮ್ಮ ಹೇಳಿದರು, ಏನೂ ಆಗಲಿಲ್ಲ, ಎಲ್ಲ ಚೆನ್ನಾಗಿ ಆಯಿತು, ಸೇವೆ ಚೆನ್ನಾಗಿ ಆಯಿತು ಅಷ್ಟೇ ಹೇಳಿದರು. ನಂತರ ನಾನು ಹೇಳಿದೆ, ಮಮ್ಮ ಈಗ ನೀವು ಪೂನಾದಲ್ಲಿ ಇದ್ದೀರಾ, ಇಲ್ಲಿ ಸೇವೆಯನ್ನು ಮುಗಿಸಿ ಬಾಂಬೆಗೆ ಹೋಗುತ್ತೀರಾ, ಬಾಂಬೆಗೆ ಹೋದಾಗ ಅಲ್ಲಿಯವರು ಪೂನಾದಲ್ಲಿ ಹೇಗೆ ಸೇವೆ ಆಯಿತು ಅಂದರೆ ಆಗಲೂ ನೀವು ಹೇಳುತ್ತೀರಾ ಪೂನಾದಲ್ಲಿ ಸೇವೆ ಚೆನ್ನಾಗಿ ಆಯಿತು ಎಂದು ಅಷ್ಟೇ ಹೇಳುತ್ತೀರಾ, ಬೇರೆ ಏನನ್ನೂ ನೀವು ವರ್ಣನೆ ಮಾಡುವುದಿಲ್ಲವೇ ಎಂದು ಕೇಳಿದೆ. ಮಮ್ಮ ಎಂದೂ ಕೂಡ ತಾವು ಮಾಡಿದ ಸೇವೆಯ ಬಗ್ಗೆ ತಮ್ಮ ಪಾತ್ರದ ಬಗ್ಗೆ ಎಲ್ಲೂ ಕೂಡ ವರ್ಣನೆಯನ್ನು ಮಾಡಿಕೊಳ್ಳಲೇ ಇಲ್ಲ ಎಂದು ದಾದಿ ಹೇಳುತ್ತಾರೆ. ಮಮ್ಮಾರವರ ಬಗ್ಗೆ ದಾದಿ ಹೇಳುತ್ತಾರೆ, ಮಮ್ಮ ನಂಬರ್ ಒನ್ ತ್ಯಾಗದ ಮೂರ್ತಿಯಾಗಿದ್ದರು, ನಂಬರ್ ಒನ್ ತಪಸ್ವಿ ಮೂರ್ತಿಯಾಗಿದ್ದರು. ತಾಯಿ ಎಂದು ಯಾರಿಗೆ ಕರೆಯುತ್ತಾರೋ, ಮಾ ಎಂದು ಯಾರಿಗೆ ಕರೆಯುತ್ತಾರೋ, ಆ ಎಲ್ಲಾ ಗುಣಗಳು ಮಮ್ಮಾರವರಲ್ಲಿ ಇತ್ತು. ನಾನು ಮಮ್ಮಾರವರನ್ನು ನೋಡಿ ಮಮ್ಮಾರವರ ಸಮಾನ ತ್ಯಾಗಿಯಾಗಬೇಕು, ತಪಸ್ವಿಯಾಗಬೇಕು ಅನ್ನುವ ಗುಣವನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಂಡೆ ಎಂದು ದಾದಿ ಹೇಳುತ್ತಾರೆ. ಜಾನಕಿ ದಾದಿ ಹೇಳುತ್ತಾರೆ, ನಾನು ಮಮ್ಮಾರವರನ್ನು ಬಾಲ್ಯದಲ್ಲಿ ರಾಧೆಯ ರೂಪದಲ್ಲೂ ನೋಡಿದ್ದೆ, ನಂತರ ಮಮ್ಮಾರವರನ್ನು ಸರಸ್ವತಿಯ ರೂಪದಲ್ಲೂ ನಾನು ನೋಡಿದೆ, ಮಮ್ಮಾರವರನ್ನು ನಾನು ಕಾಳಿಯ ರೂಪದಲ್ಲೂ ನೋಡಿದೆ, ಜಗದಂಬೆಯ ರೂಪದಲ್ಲೂ ನಾನು ಮಮ್ಮಾರವರನ್ನು ನೋಡಿದೆ ಎಂದು ದಾದಿ ಹೇಳುತ್ತಾರೆ. ಮಕ್ಕಳು ಏನೇ ತಪ್ಪನ್ನು ಮಾಡಿದರೂ ಕೂಡ ಬ್ರಹ್ಮ ತಂದೆ ಸಭೆಯಲ್ಲಿ ಮಕ್ಕಳ ತಪ್ಪನ್ನು ಹೇಳುತ್ತಿದ್ದರು, ಇಲ್ಲ ಅಂದರೆ ನಾವು ಮಧುಬನದಿಂದ ನಮ್ಮ ಸೇವಾ ಸ್ಥಾನಕ್ಕೆ ವಾಪಸ್ ಹೋದ ನಂತರ ನಾವು ಮಾಡಿದ ತಪ್ಪಿನ ಬಗ್ಗೆ ಬಾಬಾ ಪತ್ರವನ್ನು ಬರೆದು ನಮಗೆ ಶಿಕ್ಷಣವನ್ನು ನೀಡುತ್ತಿದ್ದರು ಎಂದು ದಾದಿ ಹೇಳುತ್ತಾರೆ. ನಂತರ ದಾದಿ ಬಾಬಾರವರನ್ನು ಕೇಳುತ್ತಿದ್ದರು, ಬಾಬಾ ಇಲ್ಲೇ ಇದ್ದಾಗ ನೀವು ನನಗೆ ಏಕೆ ಶಿಕ್ಷಣ ಕೊಡಲಿಲ್ಲ, ನಾನು ಹೋದ ಮೇಲೆ ಏಕೆ ಪತ್ರವನ್ನು ಬರೆದು ಶಿಕ್ಷಣ ಕೊಡುತ್ತಿದ್ದೀರಾ ಎಂದು ಕೇಳಿದೆ. ಅದಕ್ಕೆ ಬಾಬಾ ಹೇಳಿದರು, ನಾನು ಮಕ್ಕಳಿಗೆ ಇಲ್ಲಿರುವಾಗ ಏನನ್ನೂ ಹೇಳುವುದಿಲ್ಲ, ನಿಮಗೆ ನೋವಾಗುತ್ತದೆ, ನಂತರ ನಿಮಗೆ ಪತ್ರವನ್ನು ಬರೆದು ನಿಮಗೆ ಶಿಕ್ಷಣವನ್ನು ಕೊಡುತ್ತೇನೆ ಎಂದು ಬಾಬಾ ಹೇಳುತ್ತಿದ್ದರು. ಒಂದ ಬಾಬಾ ಸಭೆಯಲ್ಲಿ ಹೇಳುತ್ತಿದ್ದರು, ಇಲ್ಲದಿದ್ದರೆ ಪತ್ರವನ್ನು ಬರೆಯುತ್ತಿದ್ದರು. ಆದರೆ ಮಮ್ಮ ಯಾವುದಾದರೂ ತಪ್ಪನ್ನು ಮಾಡಿದಾಗ ಶಿಕ್ಷಣವನ್ನು ಕೊಡುವಾಗ ಯಾರ ಸಮ್ಮುಖದಲ್ಲೂ ನಮ್ಮ ತಪ್ಪಿನ ಬಗ್ಗೆ ಹೇಳುತ್ತಿರಲಿಲ್ಲ. ಮಮ್ಮ ಒಬ್ಬರನ್ನೇ ಕರೆದು ಕಿವಿಯಲ್ಲಿ ನಾವು ಮಾಡಿದ ತಪ್ಪಿನ ಬಗ್ಗೆ ಹೇಳುತ್ತಿದ್ದರು, ಇಲ್ಲದಿದ್ದರೆ ಕೇವಲ ಸನ್ನೆ ಮಾಡಿ ತೋರಿಸುತ್ತಿದ್ದರು ನೀವು ಈ ರೀತಿ ತಪ್ಪನ್ನು ಮಾಡಿದ್ದೀರಾ ಎಂದು. ಮಮ್ಮಾರವರಲ್ಲಿ ಇನ್ನೊಂದು ವಿಶೇಷತೆಯನ್ನು ನೋಡಿ ನನ್ನ ಜೀವನದಲ್ಲಿ ನಾನು ಧಾರಣೆ ಮಾಡಿಕೊಂಡೆ ಎಂದು ದಾದಿ ಹೇಳುತ್ತಾರೆ. ಆ ವಿಶೇಷತೆ ಏನು ಅಂದರೆ, ಮಮ್ಮ ಯಾರಾದರೂ ತಪ್ಪನ್ನು ಮಾಡಿದಾಗ ಅವರು ಏನನ್ನು ಮಾಡಿರುತ್ತಾರೋ ಅದಕ್ಕೆ ಮಾತ್ರ ಶಿಕ್ಷಣವನ್ನು ಕೊಡುತ್ತಿದ್ದರು. ಅನ್ಯ ಸೋದರಿಯರು ಬಂದು ಅವರ ಬಗ್ಗೆ ಎಷ್ಟಾದರೂ ಕಂಪ್ಲೇಂಟ್ ಅನ್ನು ಹೇಳಲಿ, ಅವರು ಹೇಳಿದ ಮಾತುಗಳನ್ನೆಲ್ಲ ಮಮ್ಮ ಮನಸ್ಸಿನಲ್ಲಿಟ್ಟುಕೊಂಡು ಯಾರಿಗೂ ಶಿಕ್ಷಣವನ್ನು ಕೊಡುತ್ತಿರಲಿಲ್ಲ. ಅವರು ಏನನ್ನು ಮಾಡಿದ್ದಾರೋ ಅದಕ್ಕೆ ಮಾತ್ರ ಮಮ್ಮ ಶಿಕ್ಷಣವನ್ನು ಕೊಡುತ್ತಿದ್ದರು. ಮಮ್ಮ ಹೇಗೆ ಶಿಕ್ಷಣವನ್ನು ಕೊಡುತ್ತಿದ್ದರು ಅಂದರೆ, ನಮಗೆ ಎಂದೂ ಕೂಡ ಈ ರೀತಿ ಫೀಲಿಂಗ್ ಕೂಡ ಆಗುತ್ತಿರಲಿಲ್ಲ. ಮಮ್ಮ ಅನ್ಯರು ಹೋಗಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಕ್ಕೆ ನನಗೆ ಈ ರೀತಿ ಶಿಕ್ಷಣವನ್ನು ಕೊಡುತ್ತಿದ್ದಾರೆ ಎಂದು ನಮಗೆ ಫೀಲಿಂಗ್ ಆಗುತ್ತಿರಲಿಲ್ಲ. ದಾದಿ ಹೇಳುತ್ತಾರೆ,
ನಾನು ಎಂದೂ ಕೂಡ ಮಮ್ಮಾರವರಿಗೆ ಕೇಳಲೇ ಇಲ್ಲ. ಮಮ್ಮ, ಇವರು ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದಕ್ಕೆ ನೀವು ಏಕೆ ನನಗೆ ಈ ರೀತಿ ಹೇಳುತ್ತಿದ್ದೀರಾ ಎಂದು. ಏಕೆಂದರೆ ಮಮ್ಮ ಅಷ್ಟು ಪ್ರೀತಿಯಿಂದ ಶಿಕ್ಷಣವನ್ನು ಕೊಡುತ್ತಿದ್ದರು. ಮಮ್ಮ ಅನ್ಯರ ಮಾತನ್ನು ಕೇಳಿ ನನಗೆ ಶಿಕ್ಷಣ ಕೊಡುತ್ತಿದ್ದಾರೆ ಎಂದು ಎಂದೂ ನನಗೆ ಅನುಭವ ಆಗಲಿಲ್ಲ ಎಂದು ದಾದಿ ಹೇಳುತ್ತಾರೆ. ಜಾನಕಿ ದಾದಿಜಿ ತಮ್ಮ ಅನುಭವವನ್ನು ಹೇಳುತ್ತಾರೆ. ಮಮ್ಮ ಬಹಳ ಪ್ರೀತಿಯಿಂದ ಶಿಕ್ಷಣವನ್ನು ಕೊಡುತ್ತಿದ್ದರು. ಆಗ ನನಗೆ ಅನುಭವ ಆಗುತ್ತಿತ್ತು, ಮಮ್ಮ ನನ್ನ ಒಳ್ಳೆಯದಕ್ಕೆ ಹೇಳುತ್ತಿದ್ದಾರೆ, ನಾನು ಇದನ್ನು ಧಾರಣೆ ಮಾಡಿಕೊಳ್ಳಬೇಕು ಎಂದು. ಆದರೆ ಬಾಬಾ ಬಹಳ ಸ್ಟ್ರಿಕ್ಟ್ ಆಗಿ ಶಿಕ್ಷಣವನ್ನು ಕೊಡುತ್ತಿದ್ದರು. ಬಾಬಾರವರ ಶಿಕ್ಷಣದ ಮಾತನ್ನು ಕೇಳಲು ಬಹಳಷ್ಟು ಸಾಹಸ ಧೈರ್ಯ ಇರಬೇಕಿತ್ತು. ಒಮ್ಮೆ ಬಾಬಾ ಒಂದು ಮಗುವಿಗೆ ಶಿಕ್ಷಣವನ್ನು ಕೊಟ್ಟರು. ಬಾಬಾ ಸ್ಟ್ರಾಂಗ್ ಆಗಿ ಶಿಕ್ಷಣವನ್ನು ಕೊಟ್ಟಿದ್ದಕ್ಕೆ ಅವರು ಬಂದು ಬಾಬಾರವರನ್ನು ಬೈದುಕೊಳ್ಳುತ್ತಿದ್ದರು. ಅದು ಮಮ್ಮಾರವರಿಗೆ ಕೇಳಿಸಿತು. ಮಮ್ಮ ದಾದಿಯನ್ನು ಅವರನ್ನು ಎಲ್ಲರನ್ನೂ ಕರೆದರು. ಕರೆದು ಹೇಳಿದರು, ಬ್ರಹ್ಮ ತಂದೆಯನ್ನು ಎಂದೂ ಸಾಧಾರಣ ಎಂದು ತಿಳಿದುಕೊಳ್ಳುವ ತಪ್ಪನ್ನು ಜೀವನದಲ್ಲಿ ಮಾಡಬೇಡಿ. ಬ್ರಹ್ಮ ತಂದೆ ಸಾಧಾರಣ ಅಲ್ಲ, ಅವರನ್ನು ಸಾಧಾರಣ ದೃಷ್ಟಿಯಿಂದ ನೋಡುವ ತಪ್ಪನ್ನು ಮಾಡಬೇಡಿ ಎಂದು ಹೇಳಿದರು. ಅಂದಿನಿಂದ ನಾನು ಬಾಬಾರವರನ್ನು ಬಹಳ ಶ್ರೇಷ್ಠ ದೃಷ್ಟಿಯಿಂದ ನೋಡುವ ಗುಣವನ್ನು ಧಾರಣೆ ಮಾಡಿಕೊಂಡೆ ಎಂದು ಜಾನಕಿ ದಾದಿ ಹೇಳುತ್ತಾರೆ. ಮಮ್ಮಾರವರಲ್ಲಿ ಲಕ್ಷ್ಮಿಯಲ್ಲಿರುವಂತಹ ಎಲ್ಲಾ ಲಕ್ಷಣಗಳು ಇತ್ತು, ಆದ್ದರಿಂದ ಅವರು ಮಮ್ಮ ಆಗಿದ್ದಾರೆ. ನಾನು ಮಮ್ಮಾರವರ ಸಮಾನ ಲಕ್ಷಣಗಳನ್ನು ಧಾರಣೆ ಮಾಡಿಕೊಳ್ಳಲು ಪ್ರಯತ್ನ ಪಡುತ್ತೇನೆ ಎಂದು ದಾದಿ ಹೇಳುತ್ತಿದ್ದರು. ದಾದಿ ಹೇಳುತ್ತಾರೆ, ಮಮ್ಮಾರವರಿಗೆ ಬಾಬಾರವರ ಬಗ್ಗೆ ಅಪಾರ ಗೌರವ ಇತ್ತು. ಮಮ್ಮ ಬಾಬಾರವರಿಗೆ ಪ್ರತಿ ಕ್ಷಣ ಗೌರವ ಕೊಟ್ಟು ಮಾತನಾಡುತ್ತಿದ್ದರು. ಬಾಬಾರವರನ್ನು ಬಹಳ ಉನ್ನತ ದೃಷ್ಟಿಯಿಂದ ನೋಡುತ್ತಿದ್ದರು. ಅದರ ಜೊತೆ ಜೊತೆಗೆ ಮಮ್ಮ ಸದಾ ದೇಹದಿಂದ ಭಿನ್ನ ಸ್ಥಿತಿಯಲ್ಲಿ ಸ್ಥಿತ ಆಗುವ ಪುರುಷಾರ್ಥವನ್ನು ಮಾಡುತ್ತಿದ್ದರು. ಮಮ್ಮ ಅಶರೀರಿ ಸ್ಥಿತಿಯ ಅಭ್ಯಾಸವನ್ನು ಬಹಳಷ್ಟು ಮಾಡುತ್ತಿದ್ದರು. ಮಮ್ಮ ಸ್ವಯಂ ತ್ಯಾಗದ ಮೂರ್ತಿಯಾಗಿದ್ದರು. ಮಮ್ಮ ಎಂದೂ ಯಾವ ವಸ್ತುವನ್ನು ಆಸಕ್ತಿಯಿಂದ ನೋಡಲಿಲ್ಲ, ಯಾವ ವ್ಯಕ್ತಿಯನ್ನು ಆಸಕ್ತಿಯಿಂದ ನೋಡಲಿಲ್ಲ. ಮಮ್ಮಾರವರ ಕಣ್ಣು ಯಾವುದರ ಕಡೆ ಕೂಡ ಆಕರ್ಷಿತ ಆಗಲೇ ಇಲ್ಲ. ಮಮ್ಮ ಸಣ್ಣ ವಯಸ್ಸಿನವರಾಗಿದ್ದರೂ ಕೂಡ ಸದಾ ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತ ಆಗಿರುತ್ತಿದ್ದರು ಎಂದು ದಾದಿ ಹೇಳುತ್ತಾರೆ. ಮಮ್ಮ ಸಾಕ್ಷಾತ್ ದೇವಿಯಾಗಿದ್ದರು ಎಂದು ದಾದಿ ಹೇಳುತ್ತಾರೆ. ಮಮ್ಮ ತಮ್ಮ ಕರ್ತವ್ಯವನ್ನು ಎಂದೂ ಮರೆಯಲಿಲ್ಲ. ಯಾವುದೇ ಸೇವೆಯ ಕಾರ್ಯ ಇರಬಹುದು, ಅದು ನನ್ನ ಜವಾಬ್ದಾರಿ ಎಂದು ತಿಳಿದುಕೊಂಡು ಮಮ್ಮ ಪ್ರತಿಯೊಂದು ಕಾರ್ಯವನ್ನು ಮಾಡುತ್ತಿದ್ದರು. ಈ ಎಲ್ಲಾ ಮಾತಿನಲ್ಲೂ ನಾನು ಮಮ್ಮಾರವರನ್ನು ಅನುಕರಣೆ ಮಾಡುತ್ತಿದ್ದೆ ಎಂದು ದಾದಿ ಹೇಳುತ್ತಾರೆ. ಮಮ್ಮಾರವರಲ್ಲಿ ಸರ್ವರನ್ನೂ ಪ್ರೀತಿಸುವ ಗುಣ ಇತ್ತು. ವಯಸ್ಸಾದವರಿಗೂ ಕೂಡ ಮಮ್ಮ ಎಷ್ಟು ಪ್ರೀತಿಯನ್ನು ಕೊಡುತ್ತಿದ್ದರು ಅಂದರೆ ಅವರೂ ಕೂಡ ಮಮ್ಮಾರವರನ್ನು ಮಮ್ಮ ಎಂದು ಹೇಳುತ್ತಿದ್ದರು. ನಾನು ಮಮ್ಮಾರವರಲ್ಲಿ ಇದ್ದಂತಹ ಆ ಪ್ರೇಮದ ಗುಣವನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಂಡೆ. ನಾನು ಯಾವಾಗ ಸರ್ವರಿಗೂ ಪ್ರೀತಿಯನ್ನು ಕೊಡುತ್ತೇನೋ ಆಗ ನನ್ನ ಮನಸ್ಸಿನಲ್ಲಿ ಶಾಂತಿ ಇರುತ್ತದೆ ಅನ್ನುವ ಗುಣವನ್ನು ನಾನು ಧಾರಣೆ ಮಾಡಿಕೊಂಡೆ. ಮಮ್ಮಾರವರಲ್ಲಿ ಇದ್ದಂತಹ ಇನ್ನೊಂದು ವಿಶೇಷತೆ ಅಂದರೆ ಸತ್ಯತೆ ಮತ್ತು ಸ್ವಚ್ಛತೆ. ಅದನ್ನು ನಾನು ಕೂಡ ನನ್ನ ಜೀವನದಲ್ಲಿ ಧಾರಣೆ ಮಾಡಿಕೊಂಡೆ. ಆಂತರಿಕ ಸ್ವಚ್ಛತೆ ಮತ್ತು ಬಾಹ್ಯ ರೂಪದಲ್ಲಿ ಸ್ಥೂಲ ರೂಪದಲ್ಲಿ ಸ್ವಚ್ಛತೆ ಕೂಡ ಮಮ್ಮಾರವರ ಜೀವನದಲ್ಲಿ ಬಹಳಷ್ಟು ಇತ್ತು. ಅದನ್ನು ನೋಡಿ ನಾನು ಮಮ್ಮಾರವರನ್ನು ಅನುಕರಣೆ ಮಾಡಿದೆ ಎಂದು ದಾದಿ ಹೇಳುತ್ತಾರೆ. ದಾದಿ ಹೇಳುತ್ತಾರೆ, ಮಮ್ಮಾ ಬಾಬಾ ತಪಸ್ಸನ್ನು ಮಾಡದೆ ಒಂದು ಕ್ಷಣವನ್ನೂ ಕೂಡ ಕಳೆಯುತ್ತಿರಲಿಲ್ಲ. ಮಮ್ಮಾ ಬಾಬಾ ತಪಸ್ಸಿನಲ್ಲಿ ಸ್ಥಿತ ಆಗದೇ ಇರುವ ಸಮಯವನ್ನು ನಾನು ನೋಡಲೇ ಇಲ್ಲ ಎಂದು ದಾದಿ ಹೇಳುತ್ತಾರೆ. ನಾನು ಅವರ ಸಮಾನ ತಪಸ್ವಿ ಆಗುವ ಪುರುಷಾರ್ಥದಲ್ಲಿ ತೊಡಗಿದೆ ಎಂದು ದಾದಿ ಹೇಳುತ್ತಾರೆ. ದಾದಿ ಹೇಳುತ್ತಾರೆ, ನಾನು ಬಾಂಬೆಯಲ್ಲಿ ಇದ್ದೆ. ಆಗ ಮಮ್ಮಾರವರ ಅಂತಿಮ ಸಮಯ ಸಮೀಪಕ್ಕೆ ಬಂದಿತ್ತು. ನಾನು ಮಮ್ಮಾರವರನ್ನು ಭೇಟಿಯಾಗುವುದಕ್ಕೋಸ್ಕರ ರಮೇಶ್ ಬಾಯಿಜಿಯವರ ಮನೆಗೆ ಹೋದೆ. ಹೋಗುವಾಗ ಹೊರಗಡೆಯಿಂದಲೇ ಬಹಳಷ್ಟು ಧೈರ್ಯವನ್ನು ತುಂಬಿಕೊಂಡು ಹೋದೆ, ಏಕೆಂದರೆ ಮಮ್ಮಾರವರ ಮುಂದೆ ನಾನು ದುಃಖಿಯಾಗಬಾರದು ಎಂದು. ಅಲ್ಲಿ ಹೋಗಿ ನೋಡಿದರೆ ನನಗೆ ಮಮ್ಮ ಬಹಳ ಶಕ್ತಿಶಾಲಿ ದೃಷ್ಟಿಯನ್ನು ಕೊಟ್ಟರು. ಮಮ್ಮ ದೃಷ್ಟಿ ಕೊಡುವಾಗ ನನಗೆ ಮಮ್ಮಾರವರ ಶರೀರ ಕಾಣಿಸುತ್ತಾ ಇಲ್ಲ, ನನ್ನ ಶರೀರ ಮಾತ್ರ ಕಾಣಿಸುತ್ತಿತ್ತು. ಮಮ್ಮ ಈ ರೀತಿ ಅಶರೀರಿ ಸ್ಥಿತಿಯ ಅಭ್ಯಾಸದಲ್ಲಿ ಬಹಳಷ್ಟು ಪರಿಪಕ್ವ ಆಗಿದ್ದರು. ನಾನು ಕೂಡ ಆ ಅಶರೀರಿ ಸ್ಥಿತಿಯ ಅಭ್ಯಾಸವನ್ನು ಅಂದಿನಿಂದ ಮಾಡಲು ಪ್ರಾರಂಭ ಮಾಡಿದೆ ಎಂದು ದಾದಿ ಹೇಳುತ್ತಾರೆ. ಮಮ್ಮಾರವರ ಜೊತೆಗೆ ಓಡಾಡುವಾಗ ನಾನು ಯಾವಾಗ ಮಮ್ಮಾರವರ ಕೈಯನ್ನು ಹಿಡಿದುಕೊಳ್ಳುತ್ತಿದ್ದೆ ಆಗ ಮಮ್ಮಾರವರ ಕೈಯಿಂದ ಶಕ್ತಿಯ ಕರೆಂಟ್ ಪಾಸ್ ಆಗಿದ ಅನುಭವ ನನಗೆ ಆಗುತ್ತಿತ್ತು. ಯಾರು ಮಮ್ಮಾರವರ ಕೈ ಮುಟ್ಟುತ್ತಿದ್ದರೋ ಅವರ ಕೈಯಲ್ಲಿ ಶಕ್ತಿಯ ಕರೆಂಟ್ ಪಾಸ್ ಆಗುತ್ತಿತ್ತು.
ನಾನು ಮಮ್ಮಾರವರನ್ನು ನೋಡಿ ಅನುಭವ ಮಾಡಿದೆ, ನಾನು ಕೂಡ ಇಷ್ಟು ಯೋಗ ಮಾಡಬೇಕು, ನನ್ನ ಕೈಯ ಮೂಲಕ ಕೂಡ ಶಕ್ತಿಯ ಕರೆಂಟ್ ಪಾಸ್ ಆಗಬೇಕು ಅನ್ನುವ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ನಾನು ಯೋಗ ಮಾಡಿದೆ ಎಂದು ದಾದಿ ಹೇಳುತ್ತಾರೆ. ದಾದಿ ಹೇಳುತ್ತಾರೆ, ಮಮ್ಮಾರವರನ್ನು ಆದಿಯಿಂದ ಅಂತ್ಯದವರೆಗೂ ಎಂದೂ ಕೂಡ ಮುರುಳಿಯನ್ನು ಮಿಸ್ ಮಾಡಿದ್ದನ್ನು ನಾನು ನೋಡಲೇ ಇಲ್ಲ. ಮಮ್ಮ ಹಾಸ್ಪಿಟಲ್ನಲ್ಲಿ ಇದ್ದಾಗಲೂ ಕೂಡ ಮುರುಳಿಯನ್ನು ಕೇಳುತ್ತಿದ್ದರು, ಓದುತ್ತಿದ್ದರು. ಮಧುಬನದಲ್ಲೂ ಮುರುಳಿಯನ್ನು ಕೇಳುತ್ತಿದ್ದರು, ಓದುತ್ತಿದ್ದರು. ನಾನು ಮಮ್ಮಾರವರಂತೆ ಪ್ರತಿದಿನ ಮುರುಳಿಯನ್ನು ಓದಬೇಕು, ಕೇಳಬೇಕು ಅನ್ನುವ ಗುಣವನ್ನು ಮಮ್ಮಾರವರನ್ನು ನೋಡಿ ಕಲಿತೆ ಎಂದು ದಾದಿ ಹೇಳುತ್ತಾರೆ. ಹಾಗೆ ಮಮ್ಮ ಯೋಗಕ್ಕೆ ಕುಳಿತಾಗ ಬಹಳಷ್ಟು ಅಲರ್ಟ್ ಆಗಿ ಕುಳಿತಿರುತ್ತಿದ್ದರು. ನಾನು ಮಮ್ಮ ಯೋಗಕ್ಕೆ ಕುಳಿತಾಗ ಎಂದೂ ಮಮ್ಮ ಕಣ್ಣು ಮುಚ್ಚಿದ್ದನ್ನು ನೋಡಲೇ ಇಲ್ಲ. ಮಮ್ಮ ಒಮ್ಮೆ ಕೂಡ ತೂಕಡಿಸಿದ್ದನ್ನು ಆಕಳಿಸಿದ್ದನ್ನು ನೋಡಲೇ ಇಲ್ಲ, ಅಷ್ಟು ಅಲರ್ಟ್ ಆಗಿ ಕುಳಿತಿರುತ್ತಿದ್ದರು. ಅದನ್ನು ನೋಡಿ ನಾನು ಕೂಡ ಮಮ್ಮಾರವರ ಸಮಾನ ಅಲರ್ಟ್ ಆಗಿ ಯೋಗದಲ್ಲಿ ಸ್ಥಿತ ಆಗಬೇಕು ಅನ್ನುವ ಗುಣವನ್ನು ಕಲಿತೆ ಎಂದು ದಾದಿ ಹೇಳುತ್ತಾರೆ. ಒಮ್ಮೆ ಮಮ್ಮ ಪೂನಾಕ್ಕೆ ಬಂದಿದ್ದರು. ಆಗ ನನ್ನನ್ನು ಯಾವುದೋ ಸೇವೆಗೆ ಕರೆದುಕೊಂಡು ಹೋಗಲು ಯಾರೋ ಮಾತೆ ಕಾರನ್ನು ತಂದಿದ್ದರು. ನಾನು ಮಮ್ಮಾರವರಿಗೆ ಏನೂ ಹೇಳಲಿಲ್ಲ, ಹಾಗೆ ಸೇವೆಗೆ ಹೋಗಿಬಿಟ್ಟೆ. ವಾಪಸ್ ಬಂದ ನಂತರ ಮಮ್ಮ ಹೇಳಿದರು, ಹೇಳದೆ ಹಾಗೆ ಎಲ್ಲಿಗೂ ಹೋಗಬಾರದು. ಎಲ್ಲಿಗೆ ಸೇವೆಗೆ ಹೋಗಬೇಕಾದರೂ ಕೂಡ, ಯಾವುದೇ ಕಾರ್ಯಕ್ಕೆ ಹೋಗಬೇಕಾದರೂ ಕೂಡ ಹೇಳಿ ಹೋಗುವುದು ಒಂದು ಸಭ್ಯತೆ ಆಗಿದೆ ಎಂದು ಮಮ್ಮ ಹೇಳಿದರು. ಅಂದಿನಿಂದ ನಾನು ಯಾರೇ ನನ್ನ ಜೊತೆಗೆ ಸಹೋದರಿಯರು ಇದ್ದರೂ ಕೂಡ ಅವರಿಗೆ ಹೇಳಿ ಹೋಗಬೇಕು ಅನ್ನುವ ಗುಣವನ್ನು ಧಾರಣೆ ಮಾಡಿಕೊಂಡೆ ಎಂದು ದಾದಿ ಹೇಳುತ್ತಾರೆ. ದಾದಿ ತಮ್ಮ ಅನುಭವವನ್ನು ಹೇಳುತ್ತಾ ಹೇಳುತ್ತಾರೆ, ನಾನು ಸದಾ ನನ್ನ ಸಮ್ಮುಖದಲ್ಲಿ ಬಾಬಾರವರ ಫೋಟೋವನ್ನು ಇಟ್ಟುಕೊಂಡಿದ್ದೇನೆ. ಏನೇ ವಿಘ್ನ ಬಂದರು, ಸಮಸ್ಯೆ ಬಂದರೂ ನಾನು ಬಾಬಾರವರ ಕಡೆ ನೋಡುತ್ತೇನೆ. ಬಾಬಾ ಮುಂದೆ ಏನು ಮಾಡಬೇಕು ಎಂದು ನನಗೆ ಟಚಿಂಗ್ ಮಾಡಿಸುತ್ತಾರೆ, ನಾನು ಅದೇ ರೀತಿ ಕಾರ್ಯ ಮಾಡುತ್ತೇನೆ. ಇನ್ನು ಯಾರೇ ವಿಘ್ನವನ್ನು ಹಾಕಿದರೂ ಕೂಡ ಇದೇನು ಹೊಸದಲ್ಲ, ನಥಿಂಗ್ ನ್ಯೂ ಅನ್ನುವ ಪಾಠವನ್ನು ನಾನು ಪಕ್ಕಾ ಮಾಡಿಕೊಂಡಿದ್ದೇನೆ. ಇನ್ನು ಯಾರು ಯಜ್ಞಕ್ಕೆ ವಿಘ್ನವನ್ನು ಹಾಕಲು ಸಾಧ್ಯ ಇಲ್ಲ, ಅವರು ತಮ್ಮ ಕರ್ಮವನ್ನು ತಾವು ರೂಪಿಸಿಕೊಳ್ಳುತ್ತಿದ್ದಾರೆ. ಅವರು ಏನೇ ಮಾಡಿದರು ಪುನಃ ಬಾಬಾರವರ ಮನೆಗೆ ಬರಲೇಬೇಕು, ಒಂದೇ ಹಟ್ಟಿ ಇದೆ ಅನ್ನುವ ಜ್ಞಾನ ನನ್ನ ಬುದ್ಧಿಯಲ್ಲಿ ಪಕ್ಕಾ ಇದೆ. ಆದ್ದರಿಂದ ಯಾರು ಏನನ್ನೇ ಮಾಡುತ್ತಿದ್ದರು ನಾನು ಅಚಲ ಅಡೋಲ ಸ್ಥಿರ ಸ್ಥಿತಿಯಲ್ಲಿ ಇರುತ್ತೇನೆ ಎಂದು ದಾದಿ ಹೇಳುತ್ತಾರೆ. ದಾದಿ ತಮ್ಮ ಅಂತಿಮ ಸಮಯಕ್ಕೋಸ್ಕರ ತಾವು ಬ್ರಹ್ಮ ತಂದೆಯ ಸಮಾನ ಆಗಬೇಕು, ಮಮ್ಮಾರವರ ಸಮಾನ ಆಗಬೇಕು ಅನ್ನುವ ಗುರಿಯನ್ನು ಇಟ್ಟುಕೊಂಡು ಬಹಳಷ್ಟು ಆಳವಾದ ತಪಸ್ಸನ್ನು ಮಾಡಿದರು. ಯಾರೇ ಕೇಳಿದರು ದಾದಿ ಇದೇ ಮಾತನ್ನೇ ಹೇಳುತ್ತಿದ್ದರು. ಈಗ ನಾನು ವಾಪಸ್ ಮನೆಗೆ ಹೋಗಬೇಕು, ನಾನು ಮನೆಗೆ ಹೋಗುವ ಸಮಯ ಸಮೀಪಕ್ಕೆ ಬಂದಿದೆ, ಅದಕ್ಕೋಸ್ಕರ ನಾನು ತಯಾರಿಯನ್ನು ಮಾಡಿಕೊಳ್ಳಬೇಕು ಎಂದು ಮನೆಗೆ ಹೋಗುವುದಕ್ಕೋಸ್ಕರ ಸದಾ ದಾದಿ ಸ್ವಯಂ ವಾನಪ್ರಸ್ಥಿ ಎಂದು ತಿಳಿದುಕೊಂಡಿದ್ದರು. ಅಶರೀರಿ ಸ್ಥಿತಿಯ ಅಭ್ಯಾಸವನ್ನು ದಾದಿ ನಿರಂತರ ಮಾಡುತ್ತಿದ್ದರು. ದಾದಿ ಸದಾ ತಪಸ್ವಿ ಮೂರ್ತಿಯಾಗಿದ್ದರು. ದಾದಿ ಹೇಳುತ್ತಾರೆ, ನಮ್ಮ ಜೀವನವನ್ನು ಮಹಿಮೆ ಮತ್ತು ನಿಂದನೆಯಿಂದ ದೂರ ಇಟ್ಟುಕೊಳ್ಳಬೇಕು. ನಾವು ಸದಾಕಾಲಕ್ಕೂ ಪ್ರೇಮ ಸ್ವರೂಪರು, ಆನಂದ ಸ್ವರೂಪರು, ಶಕ್ತಿ ಸ್ವರೂಪರಾಗಿ ಸ್ಥಿತ ಆಗಿರಬೇಕು. ದಾದಿ ನಿರಂತರ ಒಂದು ಮಾತಿನ ಅನುಭವದಲ್ಲಿ ಸ್ಥಿತ ಆಗಿರುತ್ತಿದ್ದರು. ದಾದಿ ಯಾವಾಗಲೂ ಕ್ಲಾಸ್ನಲ್ಲೂ ಕೂಡ ಹೇಳುತ್ತಿದ್ದರು, ಹೃದಯೇಶ್ವರ ತಂದೆ ನನ್ನ ಪತಿಯಾಗಿದ್ದಾರೆ, ದಿಲಾರಾಮ್ ತಂದೆ ನನ್ನ ಪತಿಯಾಗಿದ್ದಾರೆ, ಸುಖ ಮತ್ತು ಶಾಂತಿ ಅನ್ನುವುದು ನನ್ನ ಮಗು ಆಗಿದೆ ಎಂದು. ದಾದಿ ಸುಖ ಶಾಂತಿಯನ್ನು ತನ್ನ ಮಗು ಎಂದು ತಿಳಿದುಕೊಂಡು ಸುಖ ಶಾಂತಿಯನ್ನು ತಮ್ಮ ಜೀವನದಲ್ಲಿ ಧಾರಣೆ ಮಾಡಿಕೊಂಡಿದ್ದರು. ಸದಾ ಸುಖ ಸ್ವರೂಪ ಸ್ಥಿತಿಯಲ್ಲೇ ಇರುತ್ತಿದ್ದರು, ಶಾಂತ ಸ್ವರೂಪ ಸ್ಥಿತಿಯಲ್ಲೇ ಇರುತ್ತಿದ್ದರು, ಹೃದಯೇಶ್ವರ ತಂದೆಯ ಹೃದಯದಲ್ಲೇ ಸಮಾವೇಶ ಆಗಿರುತ್ತಿದ್ದರು. ಅದಕ್ಕೋಸ್ಕರ ಬಾಬಾ ಅನೇಕ ಬಾರಿ ಮುರುಳಿಯಲ್ಲಿ ಜಾನ್ಕಿ ದಾದಿಗೆ ಈ ಮಾತನ್ನು ಹೇಳಿದ್ದಾರೆ, ಜಾನ್ಕಿ ದಾದಿ ನನ್ನ ಜಾನ್ಕಾ ಕೀ ಅಂದರೆ ನನ್ನ ಪ್ರಾಣದ ಕೀ ದಾದಿಯಾಗಿದ್ದಾರೆ ಎಂದು ಪರಮಾತ್ಮ ತಂದೆ ಹೇಳುತ್ತಿದ್ದರು. ದಾದಿ ತಮ್ಮ ಜೀವನವನ್ನು ಮಮ್ಮ ಬಾಬಾರವರನ್ನು ನೋಡಿ ಅಷ್ಟು ಶ್ರೇಷ್ಠವಾಗಿ ರೂಪಿಸಿಕೊಂಡು ಇಡೀ ವಿಶ್ವಕ್ಕೆ ದಾದಿ ಆಗಿಬಿಟ್ಟರು, ಇಡೀ ವಿಶ್ವದ ಮುಂದೆ ಉದಾಹರಣೆ ಆದರು. ದಾದಿ ಸದಾಕಾಲಕ್ಕೂ ಜನಕ ಮಹಾರಾಜನಂತೆ ಸಾಕ್ಷಿ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದರು. ದಾದಿ ಸದಾ ಸ್ವಯಂ ನಿಮಿತ್ತ ಎಂದು ತಿಳಿದುಕೊಂಡು ಎಲ್ಲವನ್ನೂ ಬಾಬಾ ಮಾಡಿಸುತ್ತಿದ್ದಾರೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದಕ್ಕೆ ದಾದಿ ಇಡೀ ವಿಶ್ವದ ದಾದಿಯಾದರು. ಯಜ್ಞದ ತಾಯಿಯಾಗಿ ಎಲ್ಲರಿಗೂ ಪಾಲನೆಯನ್ನು ನೀಡಿದರು. ಇಂದು ದಾದಿಯನ್ನು ನೋಡಿ ದಾದಿಯಲ್ಲಿದ್ದಂತಹ ಆ ಒಂದೊಂದು ಗುಣವನ್ನು ನಾವು ಸ್ವಯಂನಲ್ಲಿ ಧಾರಣೆ ಮಾಡಿಕೊಂಡು ನಾವೆಲ್ಲರೂ
ದಾದಿಯ ಸಮಾನ ಆಗಬೇಕು, ಮಮ್ಮ ಬಾಬಾರವರ ಸಮಾನ ಆಗಬೇಕು. ಅವರನ್ನು ಅನುಕರಣೆ ಮಾಡಿ ನಮ್ಮ ಜೀವನವನ್ನು ಅವರಂತೆ ಶ್ರೇಷ್ಠವಾಗಿ ರೂಪಿಸಿಕೊಂಡು ದಾದಿ ನಮಗೆ ಕೊಟ್ಟಿರುವ ಪಾಲನೆಗೆ ದಾದಿಗೆ ನಾವು ರಿಟರ್ನ್ ಅನ್ನು ಕೊಡಬೇಕು. ಅದಕ್ಕೋಸ್ಕರ ನಾವೆಲ್ಲರೂ ದಾದಿಯ ಸಮಾನ ಆಗುವ ಪುರುಷಾರ್ಥವನ್ನು ಮಾಡೋಣ. ಒಳ್ಳೆಯದು. ಓಂ ಶಾಂತಿ.